Namaskar. Very warm greetings to everyone. I once again welcome you all to Day 4 Chittara Workshop organized by Speak Meke Anubhav 2.0 series. Present between us is Vidwan Ishwar Nayak ji, hailing from Uttar Kannada district, who as a torch bearer and a mentor has revived this art form. In the earlier workshops, we got to learn a lot about Chittara art form. Ishwar Nayak ji taught us the basics about the Chittara painting. Different symbols like Nili, Nili Kochu, Basangan Nili, Garagasa Salu and many more. Hope you enjoyed it. We completed the Arati Chitra, which consisted of 8 lamps, each one showing 10 crore biodiversity. It was indeed a masterpiece. And we started the marriage painting, which is considered very auspicious. I, on behalf of Speak Meke, welcome you once again. Pranam to you, Ishwar Nayak ji. Before we start the workshop, there are few instructions which all the participants need to follow. I request everyone to turn on their camera for an interactive session and keep their mics on mute and turn on only whenever needed or asked. If you have any question, kindly raise your hand. You will be allotted time. Everyone needs to mark their attendance by dropping your name, school or institution name, registration ID and other contact details in the chat box. Try to sit at a place with less disturbances comfortably. Place the web camera in a position which makes you visible. It is an honor to have you here, Ishwar Nayak ji. I welcome you once again. Without any further delay, let's start the workshop. Now I request you, Nayak ji, to take over this workshop. Namaste for all of you. Welcome. Third day schedule. Thank you. Okay, today we can continue this Nili Kochu. Hello. Hello. Sir, namaste, Shashi. Namaste, chanagidire sir. Sir, chanagidire. Nan adike serkonde ivattu. Nan irthin sir, inmel daily irthin nimottige. Nanige modde helide nane join aagibidtide. Nanige helirilla. Hauda? Hagagi. ಹೇಳಿ ಯಾಕಂದ್ರೆ ಸ್ವಲ್ಪ ಮಾತಾಡಿದ್ರೆ ಇಂಟ್ರಾಕ್ಷನ್ ಇದ್ರೆ ಇದಾಗುತ್ತೆ ಇಲ್ಲ ಅಂದ್ರೆ ತುಂಬಾ ಇದನ್ಸ್ಬಿಡುತ್ತೆ ಅದು ಸರಿ ಹೋಗಲ್ಲ ಅದಕ್ಕೆ ಏನಾದ್ರೂ ಇದ್ದೆ ನನಗೆ ಹೇಳಿ ಸರ್ ನನ್ನ ಕರೆದ್ರೆ ಆಯ್ತು ನಾನು ಇಲ್ಲೇ ಇರ್ತೀನಿ ನೀವು ಮಧ್ಯೆ ಮಧ್ಯೆ ಮಾತಾಡ್ತೀರಿ ತೊಂದ್ರೆ ಇಲ್ಲ ಆಯ್ತು ಸರ್ ಆಯ್ತು ಓಕೆ ನಾನು ಮಾತಾಡ್ತಿರ್ತೀನಿ ಯಾರೋ ಒಬ್ಬ ಮೇಡಮ್ ಕನ್ನಡದವ್ರು ಇದಾರೆ ಸ್ಟೂಡೆಂಟ್ ಜೇನ್ ಇರ್ಬೋದು ಸರ್ ಮಕ್ಕಳು ಅಥವಾ ಸ್ಟೂಡೆಂಟ್ ಜೇನ್ ಹಾಸನದಿಂದ ಒಂದು 80-100 ಜನ ಸೇರ್ಕೊಂಡಿದ್ದಾರೆ ನಾನು ಇದ್ ಮಾಡಿದ್ದೆ ನನ್ನ ಲಿಂಕ್ ಅಲ್ಲಿ ಇದ್ದ ಕಾಂಟ್ಯಾಕ್ಟ್ ಅಲ್ಲಿ ಅದಕ್ಕೆ ಅವ್ರನ್ನ ಸೇರ್ಸ್ಕೊಂಡಿದ್ದೆ ಇಲ್ಲಿಗೆ ಹಂಗಾಗಿ ಕರ್ನಾಟಕದಿಂದ ಇದ್ದಾರೆ ಸರ್ ಒಳ್ಳೆದಾಯ್ತು 2,500 ಜನ ಜಾಯ್ನ್ ಆಗಿದ್ದಾರೆ ಸರ್ ಕರ್ನಾಟಕದಿಂದ ಅಂದ್ರೆ ಇಲ್ಲಿ ರಿಜಿಸ್ಟರ್ ಮಾಡಿದ್ದು ಅದು ಬೇರೆ ಬೇರೆ ವರ್ಕ್ ಶಾಪ್ ಸ್ಪ್ಲಿಟ್ ಆಗ್ಬಿಡುತ್ತಲ್ಲ ಅದಕ್ಕೆ ನಮ್ದಕ್ಕೆ ಎಷ್ಟು ಬಂದ್ಯಾವ ಏನ್ ಗೊತ್ತಾಗಲ್ಲ ನಾವು ನೋಡು ಡಿವೈಡ್ ಮಾಡ್ಬೇಕಾದ ಹಂಗೇನ್ ಮಾಡಿರಲ್ಲ ಅದು ಇರ್ತಾವ ಸರ್ ಒಂದ್ 4-5 ಜನ ಅದು ಇರ್ಬೇಕು ಮಾತಾಡಿಸಿದ್ರೆ ಗೊತ್ತಾಗುತ್ತೆ ನಿನ್ನೆ ಒಬ್ಬರು ಸ್ಟೂಡೆಂಟ್ ಮಾತಾಡಿದ್ರು ಕನ್ನಡದಲ್ಲಿ ಮಾತಾಡಿದ್ವಲ್ಲ ಸರ್ ನಮಸ್ಕಾರ ಸಭಿಕೋ ಮೈ ಶಶಿಭೂಷಣ್ ಬೋಲ್ವಾ ಮೈ
स्पीक मैं के वॉलेंटियर हूँ और सर से मैं बात करने के लिए ही आया हूँ और आप सबके साथ भी बात करने के लिए आया हूँ। अगर आपको कुछ डाउट्स हो या कुछ पूछने को है तो आप अपने आपको रेज हैंड करके अनम्यूट करके मैं से पूछ सकते हो, मैं गुरु जी से बात करके आपको क्लियर कर दूंगा। ठीक है, एंड मेरा निवेदन है सबसे कि अपना कैमरा ऑन करें। मनीष जी नमस्ते, नमस्ते शशि भूषण, नमस्ते मनीष जी, नमस्ते ईश्वर नायक जी, नमस्ते सर। तो सब लोग अपना कैमरा ऑन करें इमीडिएटली, तुरंत ही सबको ऑन करना ही है। इट डजंट मैटर आप लोग कहाँ पे हो, क्या कर रहे हो, हमको आपको देखना है कम से कम, तभी कुछ हो पाएगा, नहीं तो जूम के माध्यम से कुछ यूज ही नहीं है ना। आई रिक्वेस्ट ऑल ऑफ यू प्लीज टर्न ऑन योर कैमरास। क्विकली आई एम वेटिंग फॉर यू गाइस। ಇಂದಿನ ಟೂ ಡೇಸ್ ಅಲ್ಲಿ ಒಂದು ಚಿತ್ರ ಕಂಪ್ಲೀಟ್ ಮಾಡಿದೀವಿ ಮಾಡಿದ್ಮೇಲೆ ನಿಮಗೆ ತೋರಿಸ್ತಾ ಇದ್ದಾರ ಹೆಂಗ್ ಸರ್ ತೋರಿಸ್ತಾ ಇಲ್ವಾ ಏನ್ ಕತೆ? ಆಕ್ಚುಲಿ ಕೆಲವೇ ಜನ ಮಾತ್ರ ತೋರಿಸ್ತಾರೆ, ಒಂದ್ ಎರಡ್ ಮೂರು ನಾಲ್ಕು ಐದರ ಒಳಗಡೆ ತೋರಿಸ್ತಾರೆ ಒಂದು ನಮ್ಗೆ ತೋರಿಸೋದ್ರ ಜೊತೆಲಿ ಸರ್ ಅದನ್ನ ಮೆಸೇಜ್ ಮಾಡಿಬಿಟ್ರೆ ಫೋಟೋಸ್ ಮೆಸೇಜ್ ಮಾಡಿದ್ರೆ ನಾವು ಕರೆಕ್ಟ್ ಆಗಿ ಹೇಳ್ಬೋದು. ಕರೆಕ್ಟ್ ಸರ್, ಸರಿ ಸರಿ, ಹಾ ಅಷ್ಟೊಂದು ಕ್ಲಿಯರ್ ಆಗೋ ಕೆಲವು ಸರಿ ಕಾಣಿಸ್ತಾ ಇರೋದಿಲ್ಲ, ಗೊತ್ತಾಗಲ್ಲ. ಹೌದು ಸರ್, ಹೌದು, ಕರೆಕ್ಟ್. ನಾನು ಹೇಳ್ತೀನಿ ಇವಾಗ. ತೋ ಗುರುಜಿ ಬೋಲ್ ರೇ ಸಬ್ ಲೋಗ್ ಜಬ್ ಭಿ ಆಪ್ ಏಕ್ ಆರ್ಟ್ ಫಾರ್ಮ್ ಕೋ ಖತಮ್ ಕರ್ತೆ ಹೋ ಉಸ್ಕಾ ಫೋಟೋ ನಿಕಾಲ್ ಕೇ ಜ್ಯೋತಿ ಜಿ ಕೇ ಪಾಸ್ ಯಾ ಮೇರೆ ಪಾಸ್ ಭೇಜ್ ದೋ, ಹಮ್ ಗುರುಜಿ ಕೋ ಭೇಜೆಂಗೆ, ವೋ ದೇಖ್ ಕೇ ಹಮೇ ಬತಾಯೆಂಗೆ ಕಿ ಕುಚ್ ಗಲ್ತಿಯಾಂ ಹೈ ತೋ ಉಸ್ಕೋ ಕೈಸೆ ರೆಕ್ಟಿಫೈ ಕರ್ ಸಕ್ತೆ ಹೈ. ठीक है, मतलब इस जूम पे इतना क्लियरली नहीं दिखेगा, तो एक क्लियर फोटो लेके हमें भेज देंगे तो हम भेज देंगे गुरु जी को. अमृत प्रिया प्लीज टर्न ऑन योर कैमरा. अमृत प्रिया ज्योति गो ऑन कॉलिंग ईच वन्स नेम एंड आस्क देम टू टर्न ऑन द कैमरा. तेजू जी हैज डन इट, आई कैन बेयरली सी टू थ्री कैमरास ऑन. अमित प्रिया हैज टर्नड ऑन, गुड. अंशुमन घोष प्लीज टर्न ऑन योर कैमरा. Anshuman Ghosh, kindly turn on your camera. Didil, please turn on your camera if I pronounced it right. Florin. Florin, kindly turn on your camera. Hema Vaishni, please turn on your camera. I got your painting now. Hema Vaishni, please turn on your camera. Jaivant N, kindly turn on your camera. Jaivant N, Kavi, please turn on your camera. And Lokesh, you too. You send me the paintings. I've seen that. See, if there's a problem with turning on camera, please inform us what it is. Otherwise, please turn on so that it will be better. See, sir cannot see anything and it becomes a very
unlively session. We want it to be lively. You guys should talk, ask your doubts. Along with that, you have to do the painting. आप जब लोग पेंटिंग कर रहे हैं, आप लोग अपना कैनवास ऑन रखे, हमसे बात करें, कुछ डाउट्स है तो हमसे पूछे, हम गुरु जी तक पहुंचा देंगे और ही विल गिव अ रिप्लाई, मैं वो आपको रिवर्ट करूंगा, तभी कुछ हो जाएगा। नहीं तो आप लोग अपने आप से आप कर रहे हो, गुरु जी भी कर रहे हो, हो जाएगा। बट ऐसा होगा तो आप करेक्शन नहीं सीख पाओगे ना, जो गलत हो उसको करेक्शन भी करना है। तो ये बहुत इंपॉर्टेंट है कि आप लोग अपना कैमरास ऑन रखे, और हमको दिखना चाहिए कि आप लोग कुछ कर रहे तो नहीं, यहाँ पे ज्वाइन हो के आप कहीं और है तो ऐसा नहीं होना है ना। एटलीस्ट वंस इन अ वाइल आपको कैमरास ऑन करना ही है। अब कितने लोगों का कैमरा ऑन है ज्योति? अभी 4 पार्टिसिपेंट्स। हेलो अमन निमशा, कैन यू पुट दोस 4 ऑन स्पॉटलाइट प्लीज? Hi Siddhi, thank you. Hello Lokesh. Namaste, namaste. Prachi Yadav, Yuan, Vino, please turn on your cameras. हमें एक एक बार दिखाइए बस, उसके बाद आप थोड़ा बंद कर सकते हैं। Turn on, let us see that you are doing something and then you can turn off. You guys, Siddhi and Amrita, you have any doubts? Or Lokesh or Kavi, anyone has any doubts? No doubts? ठीक है, आप मेरे साथ कोई भी भाषा में बात कर सकते हो, ठीक है? हाँ नायक मोम, 701.2.5 so how many of you sent your one piece of painting which is finished? Can you raise hands using the raise hand option? Okay, how many of you have sent the photos to us? Jyoti, WhatsApp group bana hai na? WhatsApp group hai, theek hai. So how many of them have sent actually till now? Only 2 or 3, like Lokesh did, and Hema Varshni sent it directly to me. Oh, beautiful, Lokesh. See, you're doing it well, man. You should show it to us. हमें दिखाना पड़ता है. Paintings on the group too. अच्छा. Good, Lokesh. Good. तो ईश्वर सर, यू लोकेश अनन मारिया ने स्वल्प तोरिस्तान. Lokesh, show please. Sir also will see. Lokesh, we'll put you on spotlight. And I am trying to unmute you. Please talk also. Yes, Lokesh, you can unmute yourself and talk. Sir, can't I hear your name? Good morning, everyone. ಅದೇ ಇವನ್ ಮಾಡಿಯಾನೆ, ಎರಡು ಮಾಡಿಯಾನೆ ಇವನ್ ಇವ್ನ. ನಾವು ಅದೇ ನಾಡ್ದ, ನಾನು ಇದೇ ಹೇಳ್ದಲ್ಲ ಸರ್, ಏನಂತೀವ ಫೈನಲ್ ಒಂದು ಪ್ರೆಸೆಂಟೇಶನ್ ಇರುತ್ತಂತ, ಅದಕ್ಕೆ ಇವನ್ ಚೂಸ್ ಮಾಡ್ಬೋದು ಅಂತ. ನಾವ್ ಇವಾಗ್ಲೇ ಒಂದಿಷ್ಟು 4-5 ಜನರನ್ನ ಚೂಸ್ ಮಾಡಿಟ್ಟುವೆ, ಮಾಡಿದಾವೆ ಅಂತ ತೋರಿಸ್ಲಿಕ್ಕಾಗುತ್ತೆ ಅಂತ. ಹಂಗೆ
ಇದು ನೀವು ನೀವು ಓಕೆ ಅಂತ ಹೇಳಿದ್ರೆ ಇವನ್ನ ಹೆಸರು ನಾವು ಬರ್ಕೊಂಡು ಇಟ್ಕೊಂತೀವಿ. ಅಡ್ಡಿಲ್ಲ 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 ಸ್ವಲ್ಪ ಚೆನ್ನಾಗಿದೆ. ಅವನ್ ಎರಡು ಮಾಡಿದಾನೆ. ಇವಳು ದೇತೇಚಿಶ್ವಿನೂ ಮಾಡಿದಾಳ ಸರ್, ಡಿ ಚಿತ್ತಾಶ್ವಿ. ನೀವು ಇದನ್ನೆಲ್ಲ ಓಕೆ ಮಾಡಿದ್ರೆ ನಾವು ಸ್ವಲ್ಪ ಹೆಸರು ಬರ್ದಿಟ್ಕೊಂಡು ಫೋಟೋ ಗೀಟೋ ಕಲೆಕ್ಟ್ ಮಾಡಿ ಇಟ್ಕೊಂತೀವಿ. ಈಗ ವರ್ಕ್ ಆಗಿದೆಯಲ್ಲ ಅದನ್ನ ನನಗೆ ಫೋಟೋ ಕಳ್ಸಿದ್ರೆ ಅದು ಮತ್ತೆ ಇವತ್ತಿಂದ ವರ್ಕಿಂದು ಆಮೇಲೆ ಕ್ಲಾಸ್ ಮುಗಿದ್ಮೇಲೆ ನಾನು ಪೋಸ್ಟ್ ಮಾಡಿದರೆ ನಾನು ಇನ್ನೊಂದ್ಸರಿ ಕ್ಲಿಯರ್ ಆಗಿ ಕರೆಕ್ಟ್ ಆಗಿ ನೋಡ್ಕೊಳ್ತೀನಿ. ಮತ್ತೇನೋ ಆಪ್ಷನ್ ಚೇಂಜ್ ಯಾವ್ದು ಏನಾದ್ರು ತಪ್ಪಾಗಿದ್ರೆ ಅದನ್ನ ಸರಿ ಹೇಳ್ತೀನಿ ನಾನು. ಓಕೆ ಏನ್ ಮಾಡ್ಕೆ ಸರಿ. ಆಯ್ತು ಸರ್, ಅಡ್ಡಿಲ್ಲ ಅಡ್ಡಿಲ್ಲ ಮಾಡ್ಬೋದು. ಇವತ್ತೇ ಮಾಡಿಸ್ತೀನಿ ಸರ್, ನಾನೆಲ್ಲ ಇವತ್ ಮಾಡಿಸ್ತೀನಿ. ಅಡ್ಡಿಲ್ಲ ಒಳ್ಳೆ ಸರಿ ಸರ್. ಜ್ಯೋತಿ ಮೇ ಆವಾಜ್ ಆವೇ ಅಬ್ ತಕ್ ಲೋಕೇಶ್ ಅಭಿ ಆಪ್ಕೋ ಕ್ಯಾ ಕರ್ನಾ ಹೈ ಉಸ್ಕಾ ಫೋಟೋ ಖೀಚನಾ ಪಡೆಗಾ ಠೀಕ್ ಸೇ. ಫೋಟೋ ಖೀಚ್ ಕೇ ಹಮಾರೇ ಕೋ ವಾಟ್ಸ್ಆಪ್ ಪೇ ಭೇಜನಾ ಪಡೆಗಾ. ಡೀಟ್ ಚಿತ್ತಶ್ರೀ ಐ ಆಮ್ ಟ್ರೈಂಗ್ ಟು ಅನ್ಮ್ಯೂಟ್ ಯು ಆಲ್ಸೋ. ಕ್ಯಾನ್ ಯು ಪ್ಲೀಸ್ ಟಾಕ್, ಕ್ಯಾನ್ ಯು ಪ್ಲೀಸ್ ಟಾಕ್ ಟು ಮೀ. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್ ಲೋಕೇಶ್. ತೋ ಕಿಸ್ ಭಾಷಾ ಮೇ ಬಾತ್ ಕರ್ನಾ ಚಾಹತೇ ಹೋ ಆಪ್? ಹಿಂದಿ ಇಂಗ್ಲಿಷ್ ಕನ್ನಡ ಕೋಯಿ ಭೀ? ಇಂಗ್ಲಿಷ್ ತೆಲುಗು ಸರ್. ತೆಲುಗು ಹಾ ಚಪ್ಪಾ ಏಮೈಂದೆ ಸರ್? ಆಕ್ಚುಲ್ ಐ ಡನ್ 3 ಪಿಕ್ಚರ್ಸ್. ಹಾ ನೋ ಇಶ್ಯೂಸ್ ನೋ ಇಶ್ಯೂಸ್. ಟೇಕ್ ಅ ಫೋಟೋ ವಾಟ್ಸ್ಆಪ್ ಅಂಡ್ ಯು ಸೆಂಡ್ ಇಟ್ ಟು ಮೀ. ಓಕೆ ಆಲ್ರೆಡಿ ಪೋಸ್ಟೆಡ್ ಸರ್. ಆಲ್ರೆಡಿ ಪೋಸ್ಟೆಡ್. ಗುಡ್ ಗುಡ್ ಓಕೆ. ಜ್ಯೋತಿ ಹ್ಯಾವ್ ಯು ರಿಸೀವ್ಡ್ ಲೋಕೇಶ್? ಯಾ ಯಾ ಲೋಕೇಶ್ ಹ್ಯಾಸ್ ಡನ್ ಅ ಗ್ರೇಟ್ ಜಾಬ್. ಇಸ್ ಇಟ್ ಕ್ಲಿಯರ್? ಯಾ ಓಕೆ. ಟೇಕ್ ದ ದಿಸ್ ಥಿಂಗ್ ಅಂಡ್ ಫಾರ್ವರ್ಡ್ ಟು ಸರ್ ವಿತ್ ಲೋಕೇಶ್ ನೇಮ್ ಬೋತ್ ಆಫ್ ದೆಮ್. ಓಕೆ ಐ ಡು ದಟ್. And another student, Manjiri ji, I guess she is there or not. She is there. Okay. She has worked to me. Okay. I think Deet Chitra also has been doing it. Deet Chitra, can you unmute yourself, please? Could you hear me? Yeah, yeah, I can hear you now. Have you sent the photos to us? No, sir. Yeah, please click the photo and send it to us over WhatsApp. We will send it to Guruji. He will see if there is any mistake or anything. If it is okay on the presentation day, we will be using it. That is right. So actually, I have not yet joined the WhatsApp group. Okay. So you can send us personally also if in case you have a problem in joining the WhatsApp group. Okay, sir. Okay. That's not an issue. Okay, sir. Thank you. 225 by then. By then. Or Rishika Sahu ji. आप प्लीज अपने आप को अनम्यूट कर सकते हैं. एंड प्लीज टर्न ऑन योर कैमरा ऑल्सो फॉर अ सेकेंड. ज्योति रिमूव एवरीबडी फ्रॉम द दिस थिंग व्हाट यू कॉल स्पॉटलाइट एवरीवन बिकॉज सर्स ड्राइंग शुड बी विजिबल फॉर देम. इट्स वेरी इंपॉर्टेंट फॉर अ मोमेंट. हूएवर इज टॉकिंग और हूएवर आई कॉल आउट यू कैन पुट देम ऑन स्पॉटलाइट. Who is the host actually? May I know the host name? Ramini Deva Devi Priya ji and another Spandana ji. Okay, so I request the host to remove everyone from spotlight except Rishika Sahu right now. Rishika, can you please turn on your camera and your mic? Chetan, can you hear me? Please unmute yourself. Show me your drawing. Where is it? Where is your drawing, Chetan? I cannot see. If you have it, please show. Okay. I don't think I can see anything. Memo spotlight. Yes. Deet Chitra, can you hear me now?
you turn off one of your device. You're on two. That's why it's echoing. Sir, actually, I'm not able to. What are you not able to do? Actually, I'm using my laptop, sir. I'm not able to upload in it, so I have done it in my mobile, sir. Okay, please. Okay, fine. You can send it to the WhatsApp group if you have joined. That's also fine. Sir, can you send the link once again? Yeah, yeah. Jyoti, please do it. And add me also there, Jyoti. Jyoti, आवाज आ रही है मेरी आप तक? हाँ हाँ आ रही है आपकी आवाज. मैं ऐड कर रही हूँ आपको. Done. I've sent the link in the chat box. Deepchitta, kindly join through that. And Dayanidhi, you too. ಸರ್ ಏನಾದ್ರು ಹೇಳಲಿಕ್ಕಿದ್ರೆ ಹೇಳ್ತಾ ಇರ್ಬೋದು ಸರ್, ನೀವು ನಾನು ಅದನ್ನ ಟ್ರಾನ್ಸ್ಲೇಟ್ ಮಾಡ್ತಾ ಇರ್ತೀನಿ, ಏನು ಪ್ರಾಬ್ಲಮ್ ಇಲ್ಲ. ದೀಕ್ಷಿತ, ವಿ ಹ್ಯಾವ್ ಸೆಂಡ್ ದ ವಾಟ್ಸ್ಆಪ್ ಲಿಂಕ್, ಆಪ್ ಜಾಯಿನ್ ಕರ್ ಸಕ್ತೆ ಉಸ್ಪೆ, ಠೀಕ್ ಹೈ? और ज्वाइन करके भेज दो सभी. और किन और किस किस लोगों ने बनाया? सिद्धि, आपने भेजा है हमको? सर एस्ट जन मकल इवग 35 जन ಒಂದ 28 29 30 जन ಇದ್ದಾರೆ ಸರ್ ಅಷ್ಟೇ. ಹೌದಾ? 40 ಇದ್ದರೆ ಸ್ಟಾರ್ಟ್ ಮಾಡಿದೆ. ಹಾ ಇವಾಗ ಅಂದ್ರೆ ಟೋಟಲ್ 35 ಜನ ಪಾರ್ಟಿಸಿಪೆಂಟ್ ಇದ್ದೀವಿ, ಒಂದು 4 ಜನ ನಾವೇ ಇದ್ದೀವಲ್ಲ, ಅದಕ್ಕೆ ನಾನು ಮೈನಸ್ ಮಾಡಿ ಹೇಳಿದೆ. ಓ ಹೌದಾ? ನಾಲ್ಕೇ ಜನ ನಾವೇ ಇದ್ದೀವಲ್ಲ. ಮಾಡಿದಾವ ಸರ್? ಈಗ ನಾನು ತಗೊಳ್ತಾ ಇದ್ದೀನಿ ಎಲ್ಲ, ಅದು ವಾಟ್ಸ್ಆಪ್ ಅಲ್ಲಿ ಮಾಡಿ ನಿಮಗೆ ಕಳಿಸ್ತೀನಿ. ಒಂದ್ 10 ಚಿತ್ರ ನಮ್ಮ ಹತ್ರ ಇದ್ರೆ ಸರ್ ಸ್ಕ್ರೀನ್ ಅಲ್ಲಿ ಕಳಿಸಿ, ಅವ್ರನ್ನ ಪಕ್ಕದಲ್ಲಿ ಒಂದ್ ನಿಮಿಷ ಅವ್ರದ್ದು ಹೆಂಗಿತ್ತು ಎಕ್ಸ್ಪೀರಿಯನ್ಸ್, ಏನ್ ಕಲ್ತ್ರಿ ಅಂತ ಒಂದ್ ನಿಮಿಷ ಅವ್ರ ಹತ್ರ ಹೇಳಿಸೋದು. ಸ್ಟಾರ್ಟಿಂಗ್ ಅಲ್ಲಿ ನೀವು ಮಾತಾಡಿ,
ಆಮೇಲೆ ಟ್ರಾನ್ಸ್ಲೇಟ್ ಮಾಡ್ತೀನಿ, ಆಮೇಲೆ ಇವನ್ ತರ್ಸೋಣ, ಆ ಚಿತ್ರಗಳನ್ನ ಅಂತ ಪಿ ಪಿ ಟಿ ತರ ಮಾಡಿಸ್ತೀನಿ. ಪಿ ಪಿ ಟಿ ತರ ಮಾಡಿಸಿ ಸ್ವಲ್ಪ ಅವ್ರು ಹಿಂಗ್ ಹಿಡಿದ್ರೆ ಕಾಣಿಸಲ್ಲ ಅಲ್ಲ, ಸ್ವಲ್ಪ ಪಿ ಪಿ ಟಿ ತರ ಮಾಡಿಸಿ ಫೋಟೋ ಕ್ಲಿಯರ್ ಇದನ್ನ ಹಾಕ್ಸಿದ್ರೆ ಅವ್ರು ಬೇಕಿದ್ರೆ ಬರ್ಬೋದು, ಅವ್ರು ಮಾಡಿದಾವೆ ಕಲ್ತಿದಾವೆ ಅಂತ ಹೇಳಕ್ಕೆ. ನಾಲ್ಕೈದು ಜನ ಮಕ್ಕಳು ಸಾಕು ಸರ್, ನಮಗೆ ಜಾಸ್ತಿ ಏನ್ ಬೇಡ. ಸರಿ ಸರಿ ಸರ್, ರಿಸಲ್ಟ್ ಅಷ್ಟು ಬಂದ್ರೆ ಸಾಕಲ್ಲ ಸರ್? ಅಷ್ಟೇ ಅಷ್ಟೇ ಸರ್, ಅಷ್ಟು ನಾಲ್ಕೈದು ಜನ ಬಂದ್ರೆ ಸಾಕು ನಮಗೆ. ಸಾಮಾನ್ಯವಾಗಿ ಎಲ್ಲಾ ಕಡೆ ವರ್ಕ್ಶಾಪ್ ಅಲ್ಲೂ ಅದೇ ತರ ಆಗುತ್ತೆ. ಒಂದು ಚೆನ್ನಾಗಿ ತುಂಬಾ ಫೈನ್ ಆಗಿ ಮಾಡೋರು ನಾಲ್ಕೈದು ಜನ, ಅದು ಹತ್ತು ಮ್ಯಾಕ್ಸಿಮಮ್ ಅಂದ್ರೆ ಹತ್ತು ಜನ ಸಿಗ್ತಾರೆ. ಹತ್ತು ಜನ ಸಿಗ್ತಾರೆ ಮತ್ತೆ ನಾಲ್ಕೈದು ದಿನ ಕಲಿಯಕ್ಕೂ ಕಷ್ಟ ಅಲ್ಲ ಸರ್, ಸ್ವಲ್ಪ ಇಂಟ್ರೆಸ್ಟ್ ಇದ್ರೆ ಮಕ್ಕಳು ಮಾಡ್ತವೆ, ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ. ಮತ್ತೊಂದು ಏನು ಅಂದ್ರೆ ಮಕ್ಕಳಲ್ಲಿ ಈಗ ಉದಾಹರಣೆಗೆ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳೋದಾದ್ರೆ, ಹಾ ಸರ್, ಈ ಒಂದು ಕಲೆ ಮಾಡ್ತಾ ಮಾಡ್ತಾನೆ ತಾಳ್ಮೆಯನ್ನ ಬೆಳೆಸ್ಕೊಳ್ಳೋ ಅಂತ ಪ್ರವೃತ್ತಿ ಬಂತು. ಯಾಕಂದ್ರೆ ಇದರಲ್ಲಿ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ಬೇಕಾಗತ್ತೆ, ಅವಾಗ ಮಾತ್ರ ಮೈನ್ ವರ್ಕ್ ಬರುತ್ತೆ, ಮನಸ್ಸಿಗೂ ಒಂದು ಕಂಟ್ರೋಲ್ ಬರ್ತದೆ. ಈಗ ನಾನು ನನ್ನ ಅವರಿಗೆ ತೋರಿಸಿದೀನಿ, ಆಕ್ಚುಲಿ ನಮ್ ಟ್ರೆಡಿಷನಲ್ ಜೂಟ್ ಪ್ರೆಸ್ ಅಲ್ಲಿ ಮಾಡ್ತೀವಿ, ಗುಂಡಿ ಅಂತ ನಾರು ಕೇಳಿದಿರಾ? ಹೌದು ಹೌದು. ಹಾ, ಈ ಪುಂಡಿ ನಾರು ನಮ್ಮ ಒರಿಜಿನಲ್ ಬ್ರಷ್. ಓಕೆ ಓಕೆ. ಹಾ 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 ಹಾ, ಇಲ್ಲಿದೆ ತೋರ್ಸಿ, ಇದು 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 ನೋಡಿ ನಾರು, ಇದರಲ್ಲಿ ನಾವು ಬ್ರಷ್ ಮಾಡ್ಕೊಳ್ತೀವಿ. ಇದ್ರಲ್ಲಿ ನಾವು ಗೆರೆ ಹಾಕಿದಾಗ ಅದು ಎಂಬೋಸ್ ಬರುತ್ತೆ ಗೆರೆ. ಓಕೆ ಓಕೆ. ಹಾ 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 ಹಾ, ಅದು ಎಂಬೋಸ್ ಬಂದಾಗ ಅದು ಜಸ್ಟ್ ಒಂಥರ ವೀವಿಂಗ್ ತರ ಕಾಣಿಸ್ತಾ ಇರ್ತದೆ. ಅದೇ ಕಾಣಿಸುತ್ತೆ ಅಂತ ಹೇಳೋದು ನೀವು? ಅದು ಹಂಗೆ ಅದೇ ಮಾಡಿದ ಕೂಡ ಬಂದ್ಬಿಡುತ್ತೆ ಅಂತ ಹೇಳೋದ? ಬಟ್ ಈ ನಾವೇ ಈ ಮಾಡರ್ನ್ ಬ್ರಷ್ ಅಲ್ಲಿ ಮಾಡ್ತಾ ಇರುವಾಗ ಅದು ಫ್ಲಾಟ್ ಆಗಿ ಬರ್ತದೆ. ಬಟ್ ಏನಂದ್ರೆ ಫೈನ್ನೆಸ್ ಕೊಡ್ಬೋದು, ಬಟ್ ಎಂಬೋಸ್ ಕೊಡಕ್ ಆಗಲ್ಲ. ಎಂಬೋಸ್ ಕೊಡಕ್ ಆಗಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಈ ಬ್ರಷ್ ಅಲ್ಲಿ ಆದ್ರೆ ತುಂಬಾ ವರ್ಷ ಅಷ್ಟು ಮಕ್ಕಳು, ತುಂಬಾ ಜನ ಮಕ್ಕಳು ಮಾಡಿದಾರೆ ಅದೇ ಬ್ರಷ್ ಅಲ್ಲಿ ಮಾಡಿದಾರೆ. ಟ್ರೆಡಿಷನಲ್ ಬ್ರಷ್ ಅಲ್ಲಿ ಮಾಡಿದಾಗ ಟೋಟಲ್ ಲುಕ್ ಬೇರೆ ತರನೇ ಇರುತ್ತೆ. ಸರ್, ಇವಾಗ ನೀವ್ ಇದನ್ನ ಒಂದ್ ಎಷ್ಟು ಜನ ಕಲ್ಸಿರ್ಬೋದು ಸರ್ ಅಂದಾಜ್ ಇವತ್ತಿನ ತನಕ ಈ ಕಲೆಯನ್ನು? ತನಕ ಒಂದು ಐದರಿಂದ ಮಿನಿಮಮ್ 5,000 ಆಗಿದೆ. ಆಗಿದೆ ಅಲ್ಲ ಸರ್? ಸೊ ಅಂದ್ರೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಜನ ತುಂಬಾ ಇದ್ದಾರೆ. ಅದೇ ಸರ್, ಆ ತರದ ಆಸಕ್ತಿ ಇರೋದು ಮತ್ತೆ ಈಗ ಸ್ಪಿಕ್ಮೇಕೆ ಅಂತ ಸಂಸ್ಥೆಗಳು ಬೇಕಲ್ಲ ಸರ್? ಹೌದು. ಯಾಕೆಂದ್ರೆ ಸ್ಪಿಕ್ಮೇಕೆ ಮುಖಾಂತರ ನಾವು ಫಸ್ಟ್ ಇಂಟರ್ನ್ಯಾಷನಲ್ ಕನ್ವೆನ್ಷನ್, ಅದೇ ಫಸ್ಟ್ ಸುರತ್ಕಲ್ಲು. ಅದಕ್ಕಿಂತ ಮೊದ್ಲೇ ತುಮಕೂರು, ತುಮಕೂರಲ್ಲಿ ಸಿದ್ಧಗಂಗಾ ಇದ್ರಲ್ಲಿ ಆಯ್ತು ಮಠದಲ್ಲಿ. ಐಐಟಿ ಐಐಟಿ ಸಿದ್ಧಗಂಗಾದಲ್ಲಿ ಅಲ್ಲಿ ಎನ್ಐಟಿನೇ ಇರ್ಬೇಕು ಸರ್ ನನ್ ಪ್ರಕಾರ. ಫಸ್ಟ್ ನಮ್ಗೆ ಚಾನ್ಸ್ ಸಿಕ್ಕಿರೋದು ಅಲ್ಲಿ. ಅವರು ವಿದ್ಯಾ ಮೇಡಮ್ ನಿಜಕ್ಕೂ ಅಂದ್ರೆ ಅವ್ರಿಗೆ ವಿದ್ಯಾ ಹರೀಶ್ ಮೇಡಮ್ ಅವ್ರಿಗೆ, ಯಾಕಂದ್ರೆ ನಮ್ಗೆ ಅವ್ರೊಂಥರ ಗಾಡ್ ಇದ್ದಂಗೆ. ಯಾಕೆಂದ್ರೆ ಫಸ್ಟ್ ಎಂಟ್ರಿ ಕೊಡ್ಸಿದಾರೆ ಅವರು. ಆದ್ರಿಂದ ಶುರು ಆಯ್ತು. ಆಮೇಲೆ ಎಲ್ಲ ಅಷ್ಟು ಇನ್ನು ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಅಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಚಾನ್ಸ್. ನೀರಜ ಸರಿನಾ ಮೇಡಮ್ ಅವರು ಅಷ್ಟೇ, ನೀರಜ ಮೇಡಮ್. ಈಗ ನೋಡಿ, ಈಗ ನನಗೆ ಇನ್ನೊಂದು ಸಂತೋಷ ಏನಿದೆ ಅಂದ್ರೆ, ಕ್ರಾಫ್ಟ್ ಅಲ್ಲಿ ಎಷ್ಟು ಜನ ಕೊಟ್ಟಿದ್ದಾರೆ? ಒಂದ್ 3-4 ಜನ ಕೊಟ್ಟಿದ್ದಾರೆ ಅಷ್ಟೇ ಈ ಒಂದು ಕನ್ವೆನ್ಷನ್ ಅಲ್ಲಿ. 5 ಜನ ಕೊಟ್ಟಿದ್ದೀವಿ ಸರ್. 5 ಜನ ಕೊಟ್ಟಿದ್ದಾರೆ. ನಮ್ ದೇಶಿರೋ ಅಂತ ಎಲ್ಲಾ ಬೇರೆ ಆರ್ಟಿಸ್ಟ್ ಗಳನ್ನು ಕೆಲವು ಒಂದ್ಸಾರಿ ಹಿಂದೆ ಹಾಕಿ ಅಂದ್ರೆ ಅದನ್ನು ಮೀರಿನೂ ಅಷ್ಟೆಲ್ಲ ಜನ ಇದ್ರು ನಮಗ್ ಕೊಟ್ಟಿದಾರಲ್ಲ. ನಮ್ಮ ಕಲೆಗೆ ಮತ್ತೆ ನಮ್ಗೆ ಸಿಕ್ಕಿರೋ ಒಂದು ಗ್ರೇಟ್ ಅಪರ್ಚುನಿಟಿ ಅಂತ ನನ್ನ ಭಾವನೆ. ಹೌದು ಸರ್, ನಿಜವಾಗ್ಲು. तो सब लोग सुनो, गुरु जी ये बोल रहे हैं इसके लिए बहुत ज्यादा पेशेंस चाहिए और ये कला जो है आपको करते करते ही आएगा, एक या दो दिन में नहीं सीख पाओगे. अभी थोड़ा आप लोग को क्लास के बाद भी इसके साथ बैठ के इसको प्रैक्टिस करना पड़ेगा, तभी आप लोग कर पाओगे. तो सेशन होने के बाद 2 घंटे का ब्रेक लो और देने के बाद फिर यही करना पड़ेगा आपको, क्योंकि आपके पास 5 दिन है और गुरु जी हमारे साथ है, हमारा सौभाग्य है. तो हम इनसे कितना हो सकता है उतना हमको सीखना पड़ेगा अभी ही. ठीक
ठीक है, आप लोगों को ऐसा नहीं कि अभी आप कुछ कर रहे ठीक है, बट टर्न ऑन योर वीडियोस या फिर हमको दिखा हो आपने क्या किया है, फोटोज भेजो ताकि हम गुरु जी तक पहुंचा सकते हैं। और थोड़ा बात करना पड़ेगा ना आपको भी। व्हाट आई एम ट्राइंग टू टेल इज, आई विल आल्सो टेल इट इन इंग्लिश, गुरु जी इज टेलिंग दैट यू नीड अ लॉट ऑफ पेशेंस टू डू दिस आर्ट फॉर्म, इट टेक्स सम टाइम फॉर यू टू मास्टर ओवर इट। We are in fact very lucky that we are getting to learn it from Ishwar Nayak sir. So if you have any doubts or you want to clear how it is done, please ask it right now. I will, you can ask in any language. I'll try to translate it to Kannada and get you back an answer. ठीक है? ಮತ್ತೆ ಏನಾಗಿತ್ತು ಅಂದ್ರೆ ಸರ್, ಇದು ಇದನ್ನ ಬಿಟ್ಬಿಟ್ಟು ಜನ ಗಣೇಶ ಶಿವ ಪಾರ್ವತಿ ಕ್ಯಾಲೆಂಡರ್ ಇಡ್ಸ್ಬಿಟ್ಟು ಮದುವೆ ಮಾಡ್ತಿದ್ರು. ಒಂದ್ ದಾರಿ ಬೇಕಲ್ಲ ಸರ್ ಯಾವ ತರ, ಮತ್ತೇನು ನಡೆದಿಲ್ಲ ಅಂದ್ರೆ ಅದಕ್ಕೆ ಹೋಗಿ ಹೇಳಕ್ಕಾಗಲ್ಲ. ಅದೇ ಅಂತ ಒಂದು ಅಂತ ಒಂದು ಸನ್ನಿವೇಶಗಳು ನಡೀತಾ ಇತ್ತು. ಬಟ್ ಆದ್ರೆ ಏನಾಗಿದೆ, ಓಲ್ಡ್ ಜನರೇಷನ್ ಅವರು ಮಾಡ್ಕೊಂಡು ಹೋಗ್ತಾ ಇದ್ರು, ಬಟ್ ಅವರಿಗೆ ಅದರ ಸೈಂಟಿಫಿಕ್ ವ್ಯಾಲ್ಯೂಗಳು ಗೊತ್ತಿರ್ಲಿಲ್ಲ. ಇತ್ತೀಚೆಗೆ ಸ್ವಲ್ಪ ಬೆಟರ್ ಅಲ್ಲ ಸರ್, ಯಾಕಂದ್ರೆ ತುಂಬಾ ಜನ ಹತ್ರ ಮೂಡಿದೆ, ಇದೇನಂತೀವಿ ಅವೇರ್ನೆಸ್ ಮೂಡ್ಕೊಂಡಿದೆ, ಈ ಉಳಿಸ್ಬೇಕು ಮಾಡ್ಬೇಕು ಸಪೋರ್ಟ್ ಮಾಡ್ಬೇಕು ಅನ್ನೋ ಈ ಭಾವನೆ ಬಂದದ್ರಿಂದ ನನ್ ಪ್ರಕಾರ ಎಟ್ ಲೀಸ್ಟ್ ಮೊದ್ಲಿನ್ಕಿಂತ ಸಿಚುವೇಶನ್ ಇವತ್ತು ಸನ್ನಿವೇಶಗಳು ಉತ್ತಮ ಅನ್ಕೋತೀನಿ ನಾನು. ಸತ್ಯ ಸತ್ಯ ಸರ್, ಯಾಕಂದ್ರೆ ಈಗ ಒಂದು 5 ವರ್ಷದ ಹಿಂದಿನ ಸಿಚುವೇಶನ್ಗು ಅಲ್ಲ, ತುಂಬಾ ಹಿಂದೆ ಇನ್ನೂ ಚೆನ್ನಾಗೇ ಇತ್ತು. ಇದನ್ನ ಪ್ರಾರಂಭ ಮಾಡಿದ್ದು 96 ಅಲ್ಲಿ, ಅಲ್ಲಿಂದ ನನ್ಗೆ ಗೌರ್ಮೆಂಟ್ ಅಕ್ಕ ನಂದು ಅದಕ್ಕಿಂತ ಪೂರ್ವದಲ್ಲಿ ಇದ್ರ ಮೇಲೆ ಒಂದಷ್ಟು ಒಂದು 10 ವರ್ಷ ಅಧ್ಯಯನ ಮಾಡಿ ಅಧ್ಯಯನ ಅಂದ್ರೆ ಇದಕ್ಕೆ ಈ ಚಿತ್ರಗಳನ್ನ ನೋಡಿದಾಗ ನಮ್ದು ಯಾವ್ದೇ ಒಂದು ಪ್ರಶ್ನೆ ಇದೆ ಅಂತ. ಒಂದ್ ನಿಮಿಷ ಮಹಾದಿ ಅಪ್ಪು ಕುಚ್ ಪೂಚನೆ ಪ್ಲೀಸ್ ಅಪ್ನ ಕ್ಯಾಮ್ರಾ ಆನ್ ಕರ್ಕೆ ಆಪ್ನೆ ಹಮ್ಸೆ ಪೂಚ್ ಸಕ್ತೆ ಮಹಾದಿ. ಐ ಹ್ಯಾವ್ ಅನ್ಮ್ಯೂಟೆಡ್ ಯು. ಹಾ ಸರ್, ನೀವು ಹೇಳಿ, ಅವಳು ಕೇಳಿದ್ರು ನಾನು ನಿಮ್ ಮಾಡ್ತೀನಿ, ಹೇಳಿ. ನೀವು 96 ಅಲ್ಲಿ ಸ್ಟಾರ್ಟ್ ಮಾಡಿ 10 ವರ್ಷ ನೀವು ಅದ್ರ ಮೇಲೆ ರಿಸರ್ಚ್ ಮಾಡಿದ್ರಿ ಅಂತ ಹೇಳ್ತಾರೆ ಆಗಿರೋದ್ರಿಂದ. ಬಿಫೋರ್ ಅದಕ್ಕಿಂತ ಮೊದ್ಲೇ ನಾನು ಸೆಕೆಂಡ್ ಪಿ ಯು ಆದ್ಮೇಲೆ ನೀನಾಸಂ ಕೇಳಿರ್ಬೇಕು ನೀವು. ನೀನಾಸಂ ಅಲ್ಲಿ ನಾನು ಗ್ರಾಜುಯೇಷನ್ ಮಾಡಿದೆ 83 ನಲ್ಲಿ, ಡಿಪ್ಲೊಮಾ ಗ್ರಾಜುಯೇಷನ್. ಅದಕ್ಕಿಂತ ಮೊದ್ಲೇ ನಾನು ಇದೆಲ್ಲ ಇದ್ರ ಒಟ್ಟು ಇದೇ ವಾತಾವರಣದಲ್ಲಿ ಬೆಳೆದಿರೋದ್ರಿಂದ ಇಲ್ಲಿಯ ಡೈಲಿ ಲೈಫ್ ಇದೆಯಲ್ಲ, ಇದೊಂಥರ ರಿಚುವಲಿಸ್ಟಿಕ್ ಆಗಿರ್ತಾ ಇತ್ತು ಆವಾಗ. ಯಾಕಂದ್ರೆ ಡೈಲಿ ಲೈಫ್ ಅಲ್ಲಿ ಬೇರೆ ಬೇರೆ ಆಕ್ಟಿವಿಟಿಗಳ ಮಧ್ಯೆ ಗಾದೆಗಳು ನಡೀತಾ ಇತ್ತು, ಹಾಡುಗಳು ನಡೀತಾ ಇದ್ವು. ಪಾರಂಪರಿಕವಾಗಿ ಬಂದ ಕಾಲೇನಾ ಸರ್ ಇದು? ಸತ್ಯ ಅಂದ್ರೆ ಇದು ನಾನು ಇದು ಹೆಣ್ಮಕ್ಳೇ ಮಾಡ್ತಾ ಇದ್ದಂತ ಕಲೆ. ಓಕೆ, ಮಹಿಳೆಯರೇ ಮಾಡ್ತಿದ್ದಂತ ಕಲೆ. ನಾನು ಶುರು ಮಾಡಿದೆ ಯಾಕೆಂತಂದ್ರೆ ಇದೆಲ್ಲ ಇದ್ರ ಬದಲು ಬೇರೆ ಬೇರೆ ಇದನ್ನ ಅದೇ ಹೇಳಿದ್ರು, ಶಿವ ಪಾರ್ವತಿ ಗಣಪತಿ ಕ್ಯಾಲೆಂಡರ್, ಈ ಹೊಸ ತಲೆಮಾರಿಗೆ ಅದ್ರದ ಇಂಪಾರ್ಟೆಂಟ್ ಏನು ಅಂತ ಗೊತ್ತಿರ್ಲಿಲ್ಲ. ನಾನು ಕೂಡ ನಾನು ನೀನಾಸಂ ಹೋದ್ಮೇಲೆ ನಾವು ಈ ಕಲೆ ಮತ್ತು ಸಂಸ್ಕೃತಿ ಬಗ್ಗೆ ಅಧ್ಯಯನ ಮಾಡಿದ್ಮೇಲೆ ನಾಟಕ ಒಂದೇ ನೀನಾಸಂಬ್ಲಿ ನಾಟಕಗಳ ಜೊತೆಗೆ ಸಿವಿಲೈಸೇಷನ್ ಸ್ಟಡಿ ಮಾಡ್ತೀವಿ. ಆಮೇಲೆ ನನಗೆ ರಿಯಲೈಸ್ ಆಗ್ತಾ ಹೋಯ್ತು
ಇದನ್ನ ಉಳಿಸ್ಬೇಕು ಮಾಡ್ಬೇಕು ಅಂತ ರಿಯಲೈಸ್ ಆಗ್ತಾ ಇದ್ರಲ್ಲಿ ಏನೋ ಏನೋ ಒಂದಿಷ್ಟ ಇದೆ ಅಂತ ಇದ್ರ ಬಗ್ಗೆ ಎಲ್ಲ ನಮ್ಮ ಭಾಷೆಯಲ್ಲಿ ಇರ್ತಕ್ಕಂತ ಇದ್ರಿಗೆ ಕೋಡ್ ವರ್ಡ್ಸ್ ಗಳಿದೆ ಒಂದೊಂದು ಇದಕ್ಕೆ ಒಂದೊಂದು ಇರುತ್ತೆ. ಹಿಂದೆನೂ ಕೂಡ ನಾವು ಮಾಡ್ತಾ ಇದ್ದೆ ಅಂದ್ರೆ ಇದೇ ವಾತಾವರಣದಲ್ಲಿ ನಾವು ಬೆಳೆದಿರೋದ್ರಿಂದ ಆಸಕ್ತಿ ನಂದು ಆರ್ಟ್ ಅಂಡ್ ಕಲ್ಚರ್ ಮೇಲೆ ಆಸಕ್ತಿ ಇತ್ತು, ನಮ್ಮ ಜನಪದ ಹಾಡು. ಆಮೇಲೆ ಶಾಲೆಯಲ್ಲೂ ಕೂಡ ಅಷ್ಟೇ, ನಾನು ಅಂದ್ರೆ ಈ ಭಾಷಣ ಮತ್ತು ನಾಟಕ ಹಾಡು ಜನಪದ ಹಾಡುಗಳು ಭಾವಗೀತೆಗಳು ಇದು ನಾನು ಜಾಸ್ತಿ ಹಾಡ್ತಾ ಇದ್ದೆ. ಅವಳು ಸಣ್ಣ ಹುಡುಗ ಆಗಿದ್ದಾಗ ಕ್ಲಾಸ್ ಇರುವಾಗಲೇನೆ ಅದೆಲ್ಲ ಪ್ರೇರಣೆ ಮಾಡ್ತಾ ಇದ್ದಂಗೆ ಈಗ ನಮ್ಮಲ್ಲಿ ಕುಟ್ಟುವಾಗ ಪ್ರತಿದಿನ ಭತ್ತ ಕುಟ್ಟುವಾಗ ಹಾಡು ಹೇಳ್ತಿದ್ರು, ಭತ್ತ ಕೊಡುವಾಗ ಅಕ್ಕಿ ಬೀಸುವಾಗ ಹಾಡು ಹೇಳ್ತಾ ಇದ್ರು. ಹಬ್ಬಗಳು ಬಂದ್ರೆ ನಮ್ಮಲ್ಲಿ ದೀಪಾವಳಿ ಹಬ್ಬ ಬಂದ್ರೆ ಗೋವಿನ ಕುರ್ತಾದ ಹಾಡುಗಳು ಬರ್ತವೆ. ಆಮೇಲೆ ಈ ನಮ್ದು ಇನ್ನೊಂದು ರಿಚುವಲ್ ಇರುವಂತ ಒಂದು ಹಬ್ಬ ಅಂದ್ರೆ ಗೌರಿ ಪೂಜೆ ಇದೆಯಲ್ಲ. ಹೌದು ಸರ್, ಗಣೇಶ ಚತುರ್ಥಿಗಿಂತ ಮೊದಲು ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಡೀತದೆ. ಮತ್ತೆ ಒಂದಿಷ್ಟು ಅಂತಲ್ಲ ಸುಮಾರು ನೂರಾರು ಹಾಡುಗಳನ್ನ ಆ ಸಂದರ್ಭದಲ್ಲಿ ಹಾಡ್ತಾ ಹೋಗ್ತಾರೆ. ಓಕೆ, ಅದೆಲ್ಲ ನನ್ಗೆ ಪದಗಳು ಮತ್ತೆ ಅದ್ರ ಅರ್ಥ ಅದೆಲ್ಲಾನು ನಾನು ಅಂದ್ರೆ ಫೈಂಡ್ ಔಟ್ ಮಾಡ್ತಾ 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 ಇದ್ದೆ, ಬರ್ಕೊಡ್ತಾ ಇದ್ದೆ ಕೆಲವೊಂದಿಷ್ಟೆಲ್ಲ. ಅದ್ರ ಬಗ್ಗೆ ವಿಚಾರ ಮಾಡ್ತಾ ಹೋದಾಗ ನಮ್ಮ ಒಟ್ಟು ಬದುಕಿನ ಶೈಲಿ ಇದೆಯಲ್ಲ ನಮ್ಮ ಈ ದೇವರ ಜನಾಂಗದ್ದು. ಇಲ್ಲಿ ಮೇಜರ್ ಕಮ್ಯುನಿಟಿ ಇಲ್ಲಿ ದೇವ ನಮ್ಮ ನಾಯಕರೇ ಈ ಭಾಗದಲ್ಲಿ. ಅದನ್ನ ಅರ್ಥ ಮಾಡ್ಕೊಳ್ತಾ ಹೋದಾಗ ಏನಾಯ್ತು ಅಂದ್ರೆ ನನಗೆ ಅದ್ರಲ್ಲಿ ಒಂದು ಸೈನ್ಸ್ ಕಾಣಿಸ್ತು, ಮತ್ತೆ ಪುರಾಣ ಮತ್ತೆ ಪ್ರಕೃತಿ ಕಾಣ್ತು. ಜೊತೆಗೇನಪ್ಪ ಅಂದ್ರೆ ಎರಡು ವಿಚಾರಗಳನ್ನ ನಾನು ಫುಲ್ ಮನದಟ್ಟು ಮಾಡ್ಕೊಂಡೆ. ಸರ್, ಅದೇ ನನ್ ಪ್ರಶ್ನೆ ಏನಂದ್ರೆ ನೀವು ಹೇಳಿದ್ರಿ ಈಗ ಸೈನ್ಸ್ ಕಾಣಿಸ್ತು ಇದು ಕಾಣಿಸ್ತು ಇದನ್ನೆಲ್ಲ ಒಂದು ಬ್ಯಾಲೆನ್ಸ್ ಅಂತ ಇರ್ಬೇಕಲ್ಲ ಸರ್, ಆ ಬ್ಯಾಲೆನ್ಸ್ ನಿಮಗೆ ಕಾಣಿಸುತ್ತಾ ಇದರಲ್ಲಿ? ಅಂದ್ರೆ ಅಂದ್ರೆ ಈಗ ನಮ್ದು ಟ್ರೆಡಿಷ್ನಲಿ ಒಂದಿಷ್ಟಿದೆ, ಸೈನ್ಸ್ ಇದೆ, ಇದ್ರಲ್ಲಿ ಯಾವ್ದಾದ್ರು ಒಂದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಟ್ಟು ಇದನ್ನ ಬೆಳೆಸ್ತಾ ಇದ್ದ ಕಾರಣಕ್ಕಾಗಿ ಇದು ತುಂಬಾ ಜನಕ್ಕೆ ಮುಟ್ತಾ ಇಲ್ವಾ, ಅಥವಾ ಇತ್ತೀಚೆಗೆ ಎಲ್ಲವಕ್ಕೂ ಅಷ್ಟೇ ಬೆಲೆ ಕೊಡ್ತಾ ಇರೋದ್ ಕಾರಣ ಜಾಸ್ತಿ ಜನರಿಗೆ ಮುಟ್ತಾ ಇದೆಯಾ? ಮತ್ತೊಂದ್ ಏನಾಯ್ತು ಅಂದ್ರೆ ಇದಕ್ಕಿಂತ ಪೂರ್ವದಲ್ಲಿ ನಾನು ಸ್ಪಿಕ್ಮೆಕ್ಗೆ ಏನೋ ಒಂದು 8-10 ವರ್ಷದ ಈ ಕಡೆ ನಾನು ಸ್ಪಿಕ್ಮೆಕ್ಗೆ ಜಾಯ್ನ್ ಆಗಿರೋದು. ಇದಕ್ಕಿಂತ ಪೂರ್ವದಲ್ಲಿ ಡಿಸಿ ಹ್ಯಾಂಡಿಕ್ರಾಫ್ಟ್ ಏನಿದೆ ಇಲ್ಲ, ಡಿಸಿ ಹ್ಯಾಂಡಿಕ್ರಾಫ್ಟ್ ಅಂದ್ರೆ ಇದು ಡೆವಲಪ್ಮೆಂಟ್ ಕಮಿಷನರ್ ಹ್ಯಾಂಡಿಕ್ರಾಫ್ಟ್ ಅಂತ ಮಿನಿಸ್ಟರ್ ಆಫ್ ಹ್ಯಾಂಡಿಕ್ರಾಫ್ಟ್ಸ್ ಒಂದು ವಿಂಗ್ ಅದು ಹ್ಯಾಂಡಿ ಟೆಕ್ಸ್ಟೈಲ್ ಅಲ್ಲಿ ಹ್ಯಾಂಡಿಕ್ರಾಫ್ಟ್ ಅಂಡ್ ಹ್ಯಾಂಡ್ಲೂಮ್ ಅಂತ ಎರಡು ಬರುತ್ತೆ. ಗವರ್ಮೆಂಟ್ ಕಡೆಯಿಂದ ಈಗ ಅದೇ ನಾ ಹೇಳಿದೆ ಈ ಎರಡು ವಿಚಾರ ನಾನು ಒಂದ್ ಸಬ್ಜೆಕ್ಟ್ ಮಾಡಿದೆ. ಓಕೆ, ನೀನಾಸಂ ಮುಗಿಸಿ ಬಂದ್ಮೇಲೆ ಒಂದ್ ಸಬ್ಜೆಕ್ಟ್ ಮಾಡಿದೆ ನಾನು ನೀನಾಸಂ ಒಂದ್ ವರ್ಷ ಸ್ಟೂಡೆಂಟ್ ಆದೆ. ಆಮೇಲೆ ನೀನಾಸಂ ತಿರ್ಗಾಟದಲ್ಲಿದ್ದೆ ಒಂದ್ ವರ್ಷ. ಆಮೇಲೆ ರಂಗಭೂಮಿಯಲ್ಲಿ ಚಿನ್ನಾಭರಣ ಅಂತ ಒಂದ್ ವರ್ಷ ಇದ್ದೆ, ಆಕ್ಟರ್ ಆಗಿ ಇದ್ದೆ. ಜೊತೆಗೆ ಎಲ್ಲ ನಾನು ಏನ್ ಮಾಡ್ತಾ ಇದ್ದೆ ಈ ಬಗ್ಗೆ ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡ್ತಾ ಹಾಡುಗಳ ಬಗ್ಗೆ ಅದು ವಿಚಾರ ಮಂದಟ್ಟು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ದೆ ನಾನು. ಸರ್, ಇದ್ರ ಬಗ್ಗೆ ಏನಾದ್ರು ಡಾಕ್ಯುಮೆಂಟ್ ಏನಾದ್ರು ಮಾಡಿದೀವಾ ಸರ್ ನೀವು? ನಂದು ನ್ಯಾಷನಲ್ ಅವಾರ್ಡ್ ಬಂದಿರೋ ಸಬ್ಜೆಕ್ಟ್ ಒಂದು ಡಾಕ್ಯುಮೆಂಟ್ರಿ ಸರ್. ಹೌದಾ ಸರ್? ಓಕೆ ಓಕೆ, ಆರಾಧನಾ ಚಿತ್ರ ಅಂತ ಅದಕ್ಕೆ ಟೈಟಲ್ ಮಾಡಿ ನಾವು ಇಡೀ ಪ್ರಪಂಚದ ನಾಗರಿಕತೆಯನ್ನ ನಾವು ನೋಡಿದ್ರೆ ಪಶ್ಚಿಮದ ನಾಗರಿಕತೆ ಅಂದ್ರೆ ಪ್ರಾಚೀನವಾಗಿರೋದು ನಾವು ಗ್ರೀಸ್ ಮತ್ತು ರೋಮ್ ಇಂದ ಸ್ಟಾರ್ಟ್ ಮಾಡ್ತೀವಿ. ಈಸ್ಟ್ ಅಲ್ಲಿ ಏಷ್ಯನ್ ಕಂಟ್ರಿಯಲ್ಲಿ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಈ ಪೂರ್ವ ಮತ್ತು ಪಶ್ಚಿಮ ಸಂಸ್ಕೃತಿ ಏನಿದೆ ಅದನ್ನ ಅಲ್ಲಿ ಅಧ್ಯಯನ ಮಾಡ್ತಾ ಹೋದಾಗ ಏನಂದ್ರೆ ಈಗ ಗ್ರೀಸ್ನ ರಂಗ ಚಟುವಟಿಕೆಗಳು ಸಾಂಸ್ಕೃತಿಕ ಚಟುವಟಿಕೆಗಳು
ಭಾರತದಲ್ಲಿರುವಂತ ನಮ್ಮ ಚಟುವಟಿಕೆಗಳು ತುಂಬಾ ಸಾಮರ್ಥ್ಯ ಅಂತದನ್ನೆಲ್ಲ ನಾನು ಯೋಚನೆ ಮಾಡಿದಾಗ ಇಷ್ಟೊಂದು ಸಾಮ್ಯತೆಗಳಿದೆ, ಎಲ್ಲದೂ ಪ್ರಕೃತಿಯ ತತ್ವದ ಮೇಲೆ ನಡೀತಾ ಇದೆ. ಒಂದು ಇಲ್ಲಿ ಎರಡೇನಂದ್ರೆ ನಾವು ಒಟ್ಟಾರೆಯಾಗಿ ನಮ್ಮ ಇವತ್ತು ಆರ್ಟ್ ಮತ್ತೆ ಲೈಫ್ ಸ್ಟೈಲ್ ಅಲ್ಲಿ ಈ ಸಮುದಾಯದ ಪ್ರಕೃತಿ ಪೂಜೆ ಮತ್ತು ಮಾನವ ಪೂಜೆ ಎರಡು ಇದೆ. ಇದ್ರಲ್ಲಿ ಮದುವೆ ಅಂತ ಸಂದರ್ಭ ಬಂದಾಗ ಅದು ಒಂದ್ ರೀತಿ ಮಾನವನನ್ನೇ ಪೂಜೆ ಮಾಡೋದು. ಅದು ಮದುವೆಯಿಂದ ಪ್ರಾರಂಭ, ಹುಟ್ಟಿನಿಂದನೇ ಪ್ರಾರಂಭ ಆಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಅದು ಬೇರೆ ಬೇರೆ ಹಂತಗಳಲ್ಲಿ ಮನುಷ್ಯನ ಬೇರೆ ಬೇರೆ ಸಂದರ್ಭಗಳು ಕೂಡ ರೆಸ್ಪೆಕ್ಟ್ ಆ ತರನೇ ಕೊಡ್ತಾ ಹೋಗ್ತಾರೆ. ಮತ್ತೊಂದು ಏನಂದ್ರೆ ಈಗ ಪ್ರಕೃತಿಯನ್ನ ಅಷ್ಟು ರೆಸ್ಪೆಕ್ಟ್ ಆಗಿ ನೋಡುವಂತದ್ದು. ಯಾಕಂದ್ರೆ ಈ ಕೃಷಿ ಬದುಕು ಇಲ್ಲಿ ಮೇನ್ ಉದ್ಯೋಗ ಕೃಷಿ ಆಗಿದೆ. ಬಹಳ ವರ್ಷಗಳಿಗೂ ಇವತ್ತು ನಂತಕ ಎಷ್ಟೇ ಇಂಡಸ್ಟ್ರಿಯಲೈಸೇಷನ್ ಆಗ್ಲಿ ಏನೇ ಆಗ್ಲಿ ಕೃಷಿಗಿರುವ ಬೆಲೆ ನಮ್ ದೇಶದಲ್ಲಿ ಅಂತೂ ಇದ್ದೇ ಇದೆ ಅನ್ಸುತ್ತೆ ನನಗೆ. ಆಮೇಲೆ ಸರ್ ಈಗ ಕೊರೋನಾ ಬಂದಿರೋದ್ರಿಂದ ಕೃಷಿ ಮಾಡದಿರೋರೆಲ್ಲ ಬಂದ್ಬಿಟ್ರು ಕೃಷಿಗೆ. ಮರಳಿ ಮರಳಿ ಮನೆಗೆ ಬಂದ್ಯ ಮರಳಿ ಬಂದು ಕೃಷಿನ ಮಾಡ್ತಾ ಇದಾರೆ ಈಗ ಅಲ್ವಾ? ಹೌದ್ ಸರ್, ನಿಜ. ಫೈನಲ್ ಆಗಿ ಸರ್, ಯಾಕಂದ್ರೆ ನಾವೇನ್ ಮಾಡ್ತೇವೆ, ನನ್ ಸಬ್ಜೆಕ್ಟ್ ಅದೇ ಈ ಆರಾಧನೆ ಅಂದ್ರೆ ಒಂದ್ ರೆಸ್ಪೆಕ್ಟ್ ಕೊಡ್ಬೇಕಲ್ಲ. ಈಗ ಒಂದಂದ್ರೆ ಒಂದ್ ಯಾವ್ದೋ ಒಂದ್ ಮಣ್ಣನ್ನ ನಾವು ಒಂದು ಕೆಮಿಕಲ್ ಟೆಸ್ಟ್ ಮಾಡಿದಾಗ ಆದ್ರೆ ಒಂದ್ ರೆಡ್ ಮಣ್ಣು ಅಂತ ಆ ಒಂದ್ ರೆಡ್ ಕಲರ್ ಇರುತ್ತಲ್ಲ ಸ್ಟೋನು, ಸಾಯಿಲ್ ಅನ್ನ ಟೆಸ್ಟ್ ಮಾಡಿದಾಗ ಅಲ್ಲಿ ಅಲ್ಲ ಯಾವ್ದೇ ಮಣ್ಣನ್ನ ನಾವು ಕೆಮಿಕಲ್ ಟೆಸ್ಟ್ ಮಾಡಿದ್ವಿ ಅದ್ರ ಏನೇನ್ ಎಲಿಮೆಂಟ್ಸ್ ಇರುತ್ತೆ ಅಂತ ಬೈಫ್ರಿಕೇಟ್ ಮಾಡ್ತೀವಿ ನಾವು. ಓಕೆ ಓಕೆ. ಸಾಂದ್ರತೆಯನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಇದು ಎಷ್ಟೇ ವೈಜ್ಞಾನಿಕವಾಗಿ ನಾವು ಮುಂದುವರೆದ್ರು ಅದ್ರಲ್ಲಿರೋ ವಿಭಾಗಗಳು ಎಷ್ಟು ಯಾವ್ಯಾವ ಪ್ರಮಾಣ ಎಷ್ಟು ಆರೋಗ್ಯಜನಕ ಹೆಚ್ಚಿದೆ ರಂಜಕ ಹೆಚ್ಚಿದೆ ಮತ್ತೊಂದು ಬೇರೆ ಬೇರೆ ಅಂಶಗಳು ಇರುತ್ತಲ್ಲ. ಹಾಗೆ ಈ ಕಲ್ಲುಗಳ ಬಳಕೆ ಇದೆಯಲ್ಲ, ಅಂದ್ರೆ ಇದು ನಾವು ರೆಡ್ ಸ್ಟೋನ್ ಅನ್ನ ರೆಡ್ ಕಲರ್ ಯೂಸ್ ಮಾಡ್ತಾರೆ ಇದ್ರಲ್ಲಿ ನಮ್ಮ ಚಿತ್ರದಲ್ಲಿ ಅದು ಕೂಡ ಈಟೇಬಲ್ ಇದನ್ನ ತಿಂತಾ ಇದ್ರು ಒಂದು ಕಾಲದಲ್ಲಿ. ಅಂದ್ರೆ ಬಂದಾಗ ಡೆಲಿವರಿ ಲೇಟ್ ಆಯ್ತು ಅಂದ್ರೆ ಏನ್ ಸರ್? ಕೇಳಿಸ್ತಾ ಇದೆ ಸರ್, ಡೆಲಿವರಿ ಲೇಟ್ ಆದ್ರೆ ತಿಂತ ನನಗೆ ಅದನ್ನ ಏನಂತೀವಿ ಸ್ವಲ್ಪ ಟೈಮ್ ಆಗ್ತದೆ ಅಂದ್ರೆ ಎಷ್ಟೊಂದು ಇದ್ರೆ ನಾವು ಕಳ್ಕೊಂಡಿದೀವಿ ಅಂತ. ಎಷ್ಟೊಂದು ವಿದ್ಯೆ ನಮಗೆ ಇವತ್ ಗೊತ್ತಿಲ್ಲ ಅಂತ ಸರ್. ಸರಿ ಸರಿ, ಅದೇ ತರ ಬೇಕಾದಷ್ಟು ಇದೆ. ಅದನ್ನ ಎಷ್ಟು ಸೈಂಟಿಫಿಕ್ ಎಷ್ಟು ಮೆಡಿಕಲ್ ಮೆಡಿಕೇಟೆಡ್ ಅಂತ ಹೇಳೋದಕ್ಕೆ ಪ್ರತಿಯೊಂದು ಬಣ್ಣಗಳು ಪ್ರತಿಯೊಂದು ಎಲಿಮೆಂಟ್ಸ್ ಹಿಂದೆ ಆ ತರದ ಒಂದು ಇದಿರುತ್ತೆ. ಏನಂದ್ರೆ ಒಂದು ಕೇವಲ ಬಣ್ಣ ಅಲ್ಲ, ಅದ್ರ ಜೊತೆಗೆ ಕರುಡಿನ ಸಂಬಂಧ ಅಂತ. ಆದ್ರೆ ನಾವೇನ್ ಮಾಡ್ತಾ ಇದೀವಿ ಈಗ ಎಲ್ಲ ಭೂಮಿಗೆಲ್ಲ ಇರೋದೆಲ್ಲ ಇಲ್ದೆ ಇರೋದೆಲ್ಲ ಇದನ್ನ ಗೊಬ್ಬರ ಹಾಕಿ ಗೊಬ್ಬರಕ್ಕಿಂತ ಔಷಧಿಗಳನ್ನ ಕೀಟನಾಶಕಗಳನ್ನ ಬಳಸಿ ನೆಲನು ಹಾಳು ಮಾಡ್ತಾ ಇದೀವಿ, ನಮ್ಮ ಇದ್ದಿದ್ದ ದೇಹನು ಹಾಳು ಮಾಡ್ಕೊಳ್ತಾ ಇದೀವಿ. ಸರಿ ಸರಿ, ಇದು ನನ್ನ ಸಬ್ಜೆಕ್ಟ್, ನನ್ನ ಆರಾಧನೆ ಚಿತ್ರದ ಒಟ್ಟು ಟೋಟಲ್ ಇದೇನಂದ್ರೆ ಫಲಿತಾಂಶ ಸರ್ ಇದೆ. ಒಂದು ಮನುಷ್ಯ ಕೂಡ ಪಲ್ಯೂಟ್ ಆಗ್ತಾ ಇದ್ದಾನೆ. ಆ ಕಾಲದಲ್ಲಿ ಮನುಷ್ಯರು ಪೊಲ್ಯೂಷನ್ ಆಗಿರ್ಲಿಲ್ಲ, ಅಂದ್ರೆ ಅವರು ಅಷ್ಟೊಂದು ಇವತ್ತಿನ ತರ ಯಾರ ಬಗ್ಗೆ ಯಾರಿಗೂ ಅಸೂಯೆ ಇರ್ತಾ ಇರ್ಲಿಲ್ಲ. ಅವಾಗ ಇದ್ರು ಕೂಡ ಅದು ಗಮನಗೊಳ್ತಾ ಇತ್ತು ಉದ್ದೇಶ. ಇಂಥ ಒಂದು ಅನ್ಯೂನ್ ಹ್ಯೂಮನ್ ರಿಲೇಷನ್ಶಿಪ್ ಇದೆಯಲ್ಲ, ಜಸ್ಟ್ ಒಂದ್ ಫ್ಯಾಮಿಲಿ ಎಕ್ಸ್ಪೀರಿಯನ್ಸ್ ಅಂತ ತಗೊಂಡಾಗ ಹ್ಯೂಮನ್ ರಿಲೇಷನ್ಶಿಪ್ ಅಷ್ಟೊಂದು ಗಾಢವಾಗಿ ಇರೋದಕ್ಕೆ ಕಾರಣ ಆ ಕಾಲದ ಜನರ ಮನಸ್ಥಿತಿ. ಅಸೂಯೆ ಅನ್ನೋ ಭಾವನೆ ತುಂಬಾ ಕಡಿಮೆ ಇತ್ತು, ಒಬ್ಬರನ್ನೊಬ್ಬರ ಪ್ರೀತಿ ಮಾಡ್ತಾ ಇದ್ರು, ಸಂಬಂಧಗಳು ಸಂಬಂಧಗಳಿಗೆ ಇವತ್ತು ಸಂಬಂಧಗಳಿಗೆ ಬೆಲೆನೆ ಇಲ್ಲ. ನಿನ್ನಿಂದ ನನಗೆ ಏನ್ ಸಿಗುತ್ತೆ, ಅವನಿಂದ ಇನ್ನೊಂದಿಗೆ ಏನ್ ಸಿಗುತ್ತೆ ಅಷ್ಟೇ ಮ್ಯಾಟರ್ ಆಗೋದಿಲ್ಲ. ಅಂದ್ರೆ ಆತರದ ಒಂದು ವಾತಾವರಣದಲ್ಲಿ ನಾವೆಲ್ಲ ಬೆಳೆದಿರೋ ಹುಟ್ಟಿರೋದು ಬೆಳೆದಿರೋದು ನಿಜ ಸರ್, ನಿಜ.
ಅಂದ್ರೆ ನಮ್ಮ ಅಜ್ಜಿ ಮನೆಯಲ್ಲಿ ಆತರ ಅಂದ್ರೆ ನಮ್ಮ ತಾಯಿ ಮನೆಯಲ್ಲಿ ದೊಡ್ಡ ಫ್ಯಾಮಿಲಿ ಆಗಿತ್ತದು. ಮೊದ್ಲೆಲ್ಲ ಕಡೆ ಕೂಡಿ ಬಾಳ್ತಿದ್ವಲ್ಲ ಸರ್, ಇವಾಗ ನಾಲ್ಕ್ ಜನ ಸೇರಿ ಬರ್ತದ್ದು. ಮೊದ್ಲೆಲ್ಲ ಈಗೆಲ್ಲ ಇರ್ಲಿಲ್ಲ, ಎಲ್ಲ ಒಟ್ಟಿಗೆ ಬೆಳಿತಿದ್ವು. ತುಂಬಾ ವ್ಯವಸ್ಥೆ ಇದೆಯಲ್ಲ. ಹಾ ಸರ್, ಅಂತದ್ರಲ್ಲಿ ಅದೆಲ್ಲ ಬದುಕಿತ್ತು ಬಾಳ್ತು. ಯಾವ್ದೇ ಆರ್ಟ್ ಇರ್ಬೋದು, ಕಲ್ಚರ್ ಇರ್ಬೋದು, ಹ್ಯುಮ್ಯಾನಿಟಿ ಇರ್ಬೋದು, ಸೆಲ್ಫಿಶ್ನೆಸ್ ಗಿಂತ ಹೆಚ್ಚು ಒಂದು ಯೂನಿಟಿ ಇರ್ತಾ ಇತ್ತು. ನಿಜ ನಿಜ. ಬಟ್ ಆದ್ರೆ ಇವಾಗ ಏನಾಗಿದೆ ಅಂದ್ರೆ ಅದು ಎಲ್ಲದೂ ಕೂಡ ಮಾಯ ಆಗಿದೆ. ಎಲ್ಲರಿಗೆ ಹಣ ಮಾಡ್ಬೇಕು ಸರ್, ಒಟ್ಟಾರೆ ಎಲ್ಲರಿಗೆ ಹಣ ಮಾಡ್ಬೇಕು ಏನಾದ್ರೂ ಮಾಡಿ. ಹಾ ಅಷ್ಟೇ, ನಿನ್ನ ಹತ್ರ ಹಣ ಎಷ್ಟಿದೆ ಅಂತ ಅಷ್ಟೇ ಅಷ್ಟೇ. ಬೇವೆ ಅಂತ ತಲೆ ಕೆಡ್ಸ್ಕೊಳಲ್ಲ, ವೇಸ್ಟ್ ಮಾಡಿ ಹಣ ಮಾಡಿಲ್ಲ ಅಂದ್ರೆ ಅಷ್ಟೇ ಅಷ್ಟೇ. ಸರ್ ಇದು ವಾಟ್ಸ್ಆಪ್ ಬಂದಿದೆ ಸರ್, ಒಂದ್ 8-10 ಫೋಟೋಗಳು ಬಂದಿದೆ. ಫಸ್ಟ್ ನೀವು ಮಾಡಿಸಿದ 8-10 ಫೋಟೋ ಬಂದಿದೆ, ನಾನು ನಿಮಗ್ ಫಾರ್ವರ್ಡ್ ಮಾಡ್ತೀನಿ ಇವತ್ತು. ಮಾಡಿ ಸರ್, ಆಮೇಲೆ ನೋಡಿ ನಾನು. ಹ್ಮ್ ಸರ್, ಆಮೇಲೆ ನಿಮ್ ಜೊತೆ ಮಾತಾಡ್ತೀನಿ. ಆಯ್ತು ಸರ್, ಆಯ್ತು ಸರಿ. ನಮಗೆ ಇನ್ನು ಚೆನ್ನಾಗೊಂದು ಪ್ರೆಸೆಂಟೇಶನ್ ತರ ಮಾಡ್ಬಿಡ್ತೀನಿ ಸರ್. ಇನ್ನೊಂದು PPT ತರ ಮಾಡಿ ಅದನ್ನ ಅವತ್ತಿಗೆ ಫೈನಲ್ ಡೇಗೆ ಅದನ್ನ ತೋರಿಸ್ಬೇಕಾದ್ರೆ ಯಾವ ಮಗು ಮಾಡಿದೆ ಅವನ್ ಕವಿಯೋಣ ಸ್ಕ್ರೀನ್ ಮೇಲೆ. ಒಂದ್ ನಿಮಿಷ ಹೆಂಗ್ ಅನ್ಸ್ತು ಅಂತ ಅನ್ಸಿಕೆ ಹೇಳಿದ್ರು ಆಯ್ತು. ಒಂದ್ 5 ಜನದಿಂದ 10 ಜನ ಕವಿಯೋಣ. ನಮ್ಗೆ 10 ನಿಮಿಷ ಟೈಮ್ ಕೊಡ್ತಾವೆ. 10 ನಿಮಿಷ ಟೈಮ್ ಕೊಟ್ರೆ ಒಂದ್ 2 ನಿಮಿಷ ಮಾಡುವೇಶನಿಗೆ ಹೋಗುತ್ತೆ, ಒಂದ್ 2 ನಿಮಿಷ ನೀವು ಮಾತಾಡಿ, ಮತ್ತೊಂದ್ 4-5 ಜನ ಮಕ್ಳನ್ನ ಕವಿಯೋಣ. ಎಲ್ಲರಿಗೂ ತೋರಿಸೋಣ, 4-5 ಜನ ಕವಿಯೋಣ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಹಾ ಕಾರ್ತಿಕ್ ಅಣ್ಣ ಹೇಳಿ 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 ಹೇಳಿ. Sir, I have sent you the paintings of the participants. Kindly check. Excuse me, sir. Hello? Sir, I have sent you the paintings done by participants. So if you could please check the corrections later. Okay. ಸಾರಿ, ಒಂದು ಫೋನ್ ಬಂತು, ಕ್ಷಮಿಸ್ಬೇಕು. ಅಡ್ಡಿಲ್ಲ. ಸೊ ನಾನು ಈಗ ಕಲೆಕ್ಟ್ ಮಾಡಿ ಇಟ್ಕೋತೀನಿ ಸರ್, ಇದನ್ನೆಲ್ಲ ಮಾಡಿ ನಿಮಗೂ ಕಳಿಸ್ತೀನಿ ಒಂದೊಂದು ಕಾಪಿ. ಅಭಿ ಇಸ್ಸೆ ಪಹಲೆ ಕುಚ್ ಆಯೆ ಹೈ ತೋ ವೋ ಭಿ ಮುಜೆ ಪರ್ಸನಲಿ ಭೇಜ್ ದೇನಾ, ಠೀಕ್ ಹೈ? ಜಿತ್ನೆ ಭಿ ಇಸ್ಸೆ ಪಹಲೆ ಆಯೆ ಹೈ, ಆಜ್ ಅಭಿ 5 ಆಯೆ ಹೈ, ಔರ್ ಇಸ್ಸೆ ಪಹಲೆ ಜಿತ್ನೆ ಹೈ ವೋ ಭಿ ಮೇರೆ ಕೋ ಭೇಜ್ ದೇನಾ. ಉಸ್ಸೆ ಪಹಲೆ 3 ಹೀ ಹೈ ಬಸ್. हाँ, वो 3 भी मेरे को भेज दो पर्सनली, मेरे को ऑटो भेज दो, मैं सर को फॉरवर्ड करता हूँ. इसीलिए विथ नेम भेजो मेरे को थोड़ा प्लीज. मैंने सर को भेज दिया अभी सारे सारे भेज दिया. मेरे को एक कॉपी कर भेज दो ना प्लीज. हमको क्या करना है ना, जो 30 में हमें किसका पावर पॉइंट प्रेजेंटेशन बनाएंगे सबको मिला के, इसको थोड़ा क्रॉप सब करना. आपको क्रॉपिंग सब आता है ना? हाँ, क्रॉप करके नीटली सोरा टिल्ट विल्ट करके आपको क्या, देखो किशोर का भी आ गया है, एक और आ गया. तो ये क्रॉप सब करके एक PPT अच्छे से बना के वो बच्चे का नाम आना नीचे किसने किया करके, और जब प्रेजेंटेशन के टाइम पे जो है हम लोग एक एक बच्चे को बुलाते जाएंगे. आप अगेंस्ट नेम स्टोर करते जाइए. ಮಕ್ಕಳು ಮಾಡ್ತಾ ಇದ್ದಾವೆ, ಮಾತಾಡ್ತಾ ಇಲ್ಲ ಅಷ್ಟೇ. ಮಾಡ್ತಾ ಇದ್ದಾರಾ? ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ. ನೀವು 10 ಜನ ಹೇಳಿದ್ರೆ 10 ಜನಕ್ಕಿಂತ ಜಾಸ್ತಿ ಮಾಡ್ತಾರೆ. ಒಳ್ಳೆ, ತುಂಬಾ ಚೆನ್ನಾಗಿ.
ಅದಷ್ಟೇ ಸರ್, 10-15 ಜನ ಕಲಿತಾವೆ. ನಾನ್ ನೋಡಿರ ಪ್ರಕಾರ ನಿಮ್ಮಷ್ಟು ನಮ್ಗೆ ಅನುಭವ ಇಲ್ಲ, ಆದ್ರೆ ಇಷ್ಟು ವರ್ಕ್ಶಾಪ್ಗಳು ಮಾಡಿಸಿ ನೋಡಿದ್ರಲ್ಲಿ 10-15 ಜನ ಬಂದ್ರೆ ತುಂಬಾ ಆಯ್ತು. ಹೌದು, ಒಂದು 50-ರಲ್ಲಿ 10-15 ನೆಕ್ಸ್ಟ್ ಬರುತ್ತೆ. ಒಳ್ಳೆ ರಿಸಲ್ಟ್ ಇಲ್ಲ ಸರ್, ಅದೇ ಸರ್ ಕಲ್ತಿದಾವಲ್ಲ ಸರ್, ಅದೇ ಪುಣ್ಯ. ಯಾಕಂದ್ರೆ ಇಷ್ಟು ಕಡಿಮೆ ಸಮಯದಲ್ಲಿ 2-3 ದಿನದಲ್ಲಿ ಕಲಿಯಕ್ ತುಂಬಾ ಕಷ್ಟ, ಎಷ್ಟು ಹೇಳಿದ್ರು ಯಾವ್ದೇ ಕಲೆ ಆಗ್ಲಿ. ಹೌದು, ನಾವು ಅಂದ್ರೆ ಇದು ತುಂಬಾ ಇದಿರುತ್ತೆ, ಪೇಷನ್ಸ್ ಜಾಸ್ತಿ ಬೇಕಲ್ಲ. ಹೌದು ಸರ್, ಹೌದು. ಯಾವ್ದೇ ಆರ್ಟ್ಗಾದ್ರು ಕೂಡ ಅದ್ರಲ್ಲೂ ನಮ್ದಕ್ಕೆ ಸ್ವಲ್ಪ ಜಾಸ್ತಿ ಪೇಷನ್ಸ್ ಬೇಕು. ಮತ್ತೆ ತುಂಬಾ ನೋಡಿ ಸರ್, ಇದು ತುಂಬಾ ಮೈನ್ಯೂಟ್ ಆಗಿದೆ, ಸಣ್ಣ ಸಣ್ಣ ಲೈನ್ ಎಷ್ಟು ಸತ್ಯ ಹಾಕ್ಬೇಕು, ಅಚ್ಚು ಆ ಕಡೆ ಈ ಕಡೆ ಅದು ಹೋಯ್ತಲ್ಲ. ಹೌದೌದು, ಅಂದ್ರೆ ನಮ್ಮ ಮೈಂಡ್ ಅನ್ನ ಒಂದು ಕಂಟ್ರೋಲ್ ಸ್ಟೇಜ್ ಗೆ ಇದು ಪೇಷಂಟ್ ಬರ್ತದ. ಹೌದು ಸರ್, ನಿಜವಾಗ್ಲು. ಈ ಇತ್ತೀಚಿಗೆ ಸರ್ ನೀವು ನೋಡಿದ್ರೆ ಈ ಮಂಡಲ ಆರ್ಟ್ ಇದೆ ಅಲ್ಲ ಸರ್, ಅದ್ ಬಹಳ ಒಂದು ಬೇರೆ ರೂಪ ತೊಡಗೊಂಡಿದೆ. ಅಂದ್ರೆ ಈ ಆನ್ಲೈನ್ ಮುಖಾಂತರ ಕೂಡ ಮೆಂಟಲ್ ಹೆಲ್ತ್ ಗೆ ಅವೇರ್ನೆಸ್ ಬಂದದಕ್ಕೆ ಅದನ್ನ ಏನ್ ಮಾಡ್ತಾ ಇದೆ ಅಂದ್ರೆ, ಕಲರಿಂಗ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗತ್ತೆ ಅಂತ ಹೇಳಿ ತುಂಬಾ ಜನ ಒಬ್ರಿಗೊಬ್ರು ಮನೆ ಕಳಿಸಿ ಸ್ಕೆಚ್ ಪೆನ್ಗಳು ಕಲರ್ಸ್ ಕಳಿಸಿ ಇದನ್ ಮಾಡಿ ಡೈಲಿ ನಿಮಗೆ ಒಳ್ಳೇದಾಗ, ಅಂದ್ರೆ ಮೆಂಟಲಿ ಸ್ವಲ್ಪ ಫ್ರೀ ಆಗ್ತೀವ ಅನ್ನೋದು ಇದರಿಂದ. ಯಾಕಂದ್ರೆ ಅಷ್ಟು ಪೇಷನ್ಸ್ ಬೇಕಲ್ಲ ಸರ್ ಅದನ್ನ ಮಾಡಕ್ಕೆ, ಅದಕ್ಕೂ ಸುಮ್ನೆ ಫಿಲ್ ಮಾಡ್ಬೇಕಂದ್ರು. ಸೊ ನಾನು ಹೇಳೋದು ಈ ಈ ಕಲೆಯನ್ನ ನಾವು ಆತ ಏನಾದ್ರು ಮುಂದೆ ತಗೊಂಡು ಹೋಗ್ಬೋದಾ? ಇದನ್ನ ಫ್ಲೋರ್ ಮೇಲೆ ಮಾಡಕ್ ಆಗಲ್ಲ, ಇದನ್ನ ಏನಂದ್ರೆ ಮನೆ ಒಳಗಡೆ ಮಾಡಬಹುದು. ಅಲ್ಲಲ್ಲ, ಫ್ಲೋರ್ ಅಲ್ಲ ಸರ್, ಅದು ಬುಕ್ ತಾ ಮಾಡಿ ಮಂಡಲ ಆರ್ಟ್ ಅಂತೇಳಿ ಒಂದ್ ಬುಕ್ ತಾ ಮಾಡಿದಾವ್ ಸರ್. ಇವು ಹೆಂಗಂದ್ರೆ ಅದ್ ಔಟ್ಲೈನ್ ಕೊಡ್ತಾವೆ, ಬಣ್ಣ ತುಂಬಾ ಕಷ್ಟ ಇರುತ್ತೆ ಅದರಲ್ಲಿ ಆತರ. ಸೊ ನಾನೇನ್ ಹೇಳೋದು, ಇದರಲ್ಲಿ ಡಾಟೆಡ್ ಲೈನ್ಸ್ ಮಾಡಿ ನಾವು ಅವರಿಗೆ ಪೇಂಟ್ ಇಂದ ಇದನ್ನ ಇದೇ ಈ ಬ್ರಷ್ ಮುಖಾಂತರ ಅದನ್ನ ಮೇಲೆ ಮಾಡ್ಕೊಂಡು ಹೋಗುವಂತ ಒಂದೇನಾದ್ರೂ ಈ ರೀತಿಯಲ್ಲಿ ಈ ಕಲೆನ ಮುಂದುವರಿಸ್ಬೋದಾ? ನಿಮ್ ಏನ್ ಹೇಳ್ತೀವಿ ಸರ್, ಅಟ್ಲಿ ಒಂದು ಬೇಸಿಕ್ ಡಾಟೆಡ್ ಲೈನು ಅಥವಾ ಒಂದು ಪಕ್ಕದಲ್ಲಿ ಈ ಚಿತ್ರವನ್ನು ನೀವು ಮಾಡಿರುವಂತದನ್ನ ಬದಿಯಲ್ಲಿ ಹಾಕಿ ಒಂದ್ ಬದಿಯಲ್ಲಿ ಗ್ಯಾಪ್ ಅಂದ್ರೆ ಖಾಲಿ ಶೀಟ್ ಕೊಟ್ಟು ಇರ್ತಾ ಮಾಡಕ್ಕೆ, ಅಥವಾ ಇದ್ರ ಒಟ್ಟಿಗೆ ಬೇಕಿದ ಒಂದು ಸಿಡಿ ಅಂದ್ರೆ ಒಂದು ಕ್ಯಾಸೆಟ್ ಮಾಡಿ ನೀವು ಇದನ್ನ ಒಂದು ಕಂಪ್ಲೀಟ್ ಮಾಡೋದನ್ನ ಒಂದು ಟೈಮ್ ಲ್ಯಾಪ್ ತರ ಮಾಡಿ ಮಾಡಬಹುದಾ, ಅಥವಾ ನಿಮ್ ಇನ್ಸ್ಟ್ರಕ್ಷನ್ಸ್ ಒಟ್ಟಿಗೆ? ಮಾಡಬಹುದು, ತೊಂದ್ರೆ ಇಲ್ಲ. ಅಂದ್ರೆ ಏನಂದ್ರೆ ಸರ್, ನೀವು ಹೋಗದೇನು ನೀವು ತುಂಬಾ ಜನ ಹತ್ರ ಮುಟ್ಟಬಹುದು ಅನ್ನೋ ಒಂದು ಇದ್ರಿಂದ ನಾನ್ ಕೇಳ್ತಾ ಇರೋದಷ್ಟೇ, ನನಗ್ ಗೊತ್ತಿಲ್ಲ. ಈಗ ನೀವು ಹೌದು ಮಾಡ್ಬೋದಪ್ಪ ಇದಕ್ಕೆ ಏನಾದ್ರು ಅಂದ್ರೆ ನಾನೇನಾದ್ರು ಒಂದ್ ಸ್ವಲ್ಪ ಪ್ರಯತ್ನ ಮಾಡಿ ಆಗತ್ತ ಅಂತ ಒಂದ್ ನೋಡ್ಬೋದಷ್ಟೇ. ಮಾಡ್ಬೋದು, ಯಾಕಂದ್ರೆ ಈಗ ಸಪೋಸ್ ನಿಮ್ದೊಂದು ಫುಲ್ ನಾನು ಈಗ ಜಸ್ಟ್ ಇದೊಂದೇ ಇದಕ್ಕೆ ಇಟ್ಕೊಂಡ್ರೆ ನೀವ್ ಇದರಲ್ಲಿ ಟೈಮ್ ಲ್ಯಾಪ್ಸ್ ಮಾಡ್ಬೋದು ಸರ್, ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ಅಥವಾ ನೀವೇ ಅಲ್ಲಿ ರೆಕಾರ್ಡಿಂಗ್ ಮಾಡಿನೋ ನಮಗೆ ಇದು ಕಳಿಸಿದ್ವಿ, ನಾವು ಇದನ್ನ ಒಂದು ಆ ಬುಕ್ ಒಟ್ಟಿಗೆ ಇದನ್ನ ಕಳಿಸೋದು. ಆ ಬುಕ್ ಗಳು ಆನ್ಲೈನ್ ಅಲ್ಲಿ ಸರ್ ಏನೂ ಇರಲ್ಲ, ಬಸ್ಟ್ ಒಂದ್ ಮಂಡಲ ಹಾಕಿರ್ತವೆ, ಮಂಡಲ ಅಲ್ಲಿ ಡಿಸೈನ್ ಇರುತ್ತೆ, 500-1,000 ರೂಪಾಯಿ ಮಾಡ್ತಾವ ಅದನ್ನ. ಅಂದ್ರೆ ಅದು ಮೆಂಟಲ್ ಎಫೆಕ್ಟ್ ಇದ್ರ ಬಗ್ಗೆ ಸ್ಟಡಿ ಆಗಿದೆ ಸರ್ ಸೈನ್ಸ್ ಅಲ್ಲಿ. ಸೊ ಅದಕ್ಕೆ ಏನಾಗ್ತಾ ಇದೆ, ತುಂಬಾ ಪ್ರಾಮುಖ್ಯತೆ ತಗೊಂಡು ಇವತ್ತು ತುಂಬಾ ಜನ ಅದನ್ನ ಮಾಡ್ತಾ ಇದ್ದಾರೆ. ಸೊ ನನಗೆ ಏನಿಸ್ತದೆ, ದಿಸ್ ಇಸ್ ಎ ವೆರಿ ಗುಡ್ ಆರ್ಟ್ ಫಾರ್ಮ್, ನೀವೇನ್ ಮಾಡ್ತಾ ಇದೀವಿ ಅದೇ ತರದಿದೆ. ಸೊ ಅದ ಕಾರಣದಿಂದ ಈ ಕಲೆಯನ್ನು ಮುಂದುವರಿಸಬಹುದು ಅನ್ನೋ ಇದಕ್ಕೆ ವಿಷಯ ಅಂತ ಕೇಳೋದು. ಮಾಂಡಲ ಮಾಂಡಲ ಅಲ್ವಾ? ಹಾ, ಮಾಂಡಲ ಮಾಂಡಲ ಮಂಡಲ ಮಾಂಡಲ ಮಾಂಡಲ ಅದೇ ಸರ್ ಮಾಂಡಲ ಆರ್ಟ್ ಮಾಂಡನ ಅಂತ ಅದು. ಹಾ ಅದೇ ಸರ್, ಅದೇ ಛತ್ತೀಸ್ಗಡ ಕಡೆ ಅದು. ಅವರು ಬರ್ತಾರೆ ಪಿಕ್ಮಿಕಲ್ಲಿ, ಅವರು ಬರ್ತಾರೆ. ಅದೇ ಬರ್ತಾರೆ ಸರ್, ಅದೇ ಹೌದು. ಈ ಏನಂತೀವಿ, ಅವ್ರ ಎಫರ್ಟ್ ಇಲ್ದೆ ತುಂಬಾ ಕಡೆ ಅವ್ರು ಮುಟ್ಬಿಟ್ಟಿ ಆಗ್ಲಿ ಅದಕ್ಕೆ ಕೇಳಿದ್ರು. ಕರೆಕ್ಟ್ ಕರೆಕ್ಟ್. ಏನಾಗಿದೆ ನಮ್ ದೇಶ ಅಂತೇಳಿ ಬಹಳ ಜನ ಮಾಡ್ತಾರೆ ಸರ್. ಸುಮ್ನೆ ಅಮೆಝಾನ್ ಹಂಗ ಹೋದ್ರು ಸುಮ್ನೆ ನೀವು ಮಾಂಡಲ ಆರ್ಟ್ ಅಂತ ಕೊಡಿ ಸರ್, ಎಷ್ಟು ಬರುತ್ತೆ ನೋಡ್ಬಿಡು ನೀವು ಅಂತೆ. ಆಮೇಲೆ ಹೇಳ್ತೇವೆ ಶಶಿ ಬಾಪ ನಾವು ಮಾಡೋಣ ಅಂತ. ಬಹಳ ಹಿಂದೆ ಹೋಗ್ಬಿಟ್ಟಿವ್ ಸರ್.
ಫ್ಲೋರ್ ಅಲ್ಲಿ ತುಂಬಾ ಇಂಟೀರಿಯರ್ ಮಾಡಿದೀವಿ ಇದನ್ನ. ಅಂದ್ರೆ ಗೂಗಲ್ ಮಕ್ಕಳ ಹತ್ರನು ಮುಟ್ಟಿದೀರಾ ಸರ್ ನೀವು ಎಲ್ಲ ಹಳ್ಳಿಗಳಿಗೆ? ಹಳ್ಳಿಗಳ ಸ್ಕೂಲ್ ಅಲ್ಲೂ ಮಾಡಿದ್ವಿ, ಇಲ್ಲಿ ಲೋಕಲ್ ಸ್ಕೂಲ್ ಅಲ್ಲೂ ಮಾಡಿದ್ವಿ ನಾವು. ಆದ್ರೆ ಇಲ್ಲಿ ಪ್ರೈಮರಿ ಸ್ಕೂಲ್ ಅಲ್ಲಿ ಮಾಡಿದ್ವಿ ನೀವು ವರ್ಕ್ಶಾಪ್, ಇಲ್ಲಿ ನಮ್ಮ ಇನ್ನೊಂದು ಪಕ್ಕದ ಇದ್ರ ತಾಲೂಕದಲ್ಲೆಲ್ಲ ಮಾಡಿದ್ವಿ. ಸುಮಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಟ್ ಏನಂದ್ರೆ ಈಗ ಈಗಿನ ಇದ್ರ ಜನರೇಷನ್ ಅಲ್ಲಿ ಅವ್ರಿಗೆ ಟಫ್ ಅಂದ್ರೆ ಕಷ್ಟ ಅಲ್ಲ. ಹೌದ್ ಸರ್, ಎಲ್ಲ ಇವತ್ತಿನ ಜನಕ್ಕೆ ತಾಳ್ಮೆ ತುಂಬಾ ಕಡಿಮೆ ಸರ್. ನನಗ ತಗೊಂಡು ನಿಮಗ್ ತಗೊಂಡು ಅಜಗಜ ಅಂತ ವ್ಯತ್ಯಾಸ ಇವತ್ತು ತಾಳ್ಮೆ. ಅಲ್ಲ ಸತ್ಯ ಸತ್ಯನ ಒಪ್ಕೊಳ್ಬೇಕು. ನಮ್ ಜನರೇಷನ್ ಏನಂತ ಅದೃಷ್ಟನ ದುರಾದೃಷ್ಟನ ತಾಳ್ಮೆ ಬಹಳ ಕಡಿಮೆ. Jyoti, can you just screen share your thing and show that orange color one which has been just put on the group? I think Guruji will be very happy to see that. Yeah, just wait a minute, I'll be doing that. Color change all right. ಸೊ ಒಬ್ರು ಮಂಜವಿ ಅನ್ನೋರು ಮುಗಿಸ್ಬಿಟ್ಟಿದ್ದಾರೆ ಸರ್ ಆಲ್ರೆಡಿ. ಅದನ್ನೇ ನಾನು ಒಂದ್ ನಿಮಿಷ ಮಾಡಿ ಅವರು ರಾತ್ರಿ ಎಲ್ಲ ಕೂತ್ ಮಾಡ್ಕೊಂಡ್ರೇನು? ಹೌದು, ಪೂರ್ತಿ ಮುಗಿಸ್ಬಿಡಿ, ಕಲರ್ ಎಲ್ಲ ಹಾಕಿ ಫುಲ್ ಕಲರ್ ಎಲ್ಲ ಮಾಡ್ಬಿಟ್ಟು ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಅದನ್ನೇ ತೋರ್ಸಕ್ ಹೇಳಿದೆ ನಾನು, ಅವಳು ತೋರಿಸ್ತಾಳೆ, ಜ್ಯೋತಿ ಅನ್ನ ಅವಳು ತೋರಿಸ್ತಾಳೆ. ಮಂಜಯ್ ಮಾಮ ಪೂ ಯಾಪೆ ಮ್ಯಾಮ್ ಕ್ಯಾನ್ ಒನ್ ಸೆಕೆಂಡ್ ಅಲ್ಲಿ ಪುಟ್ಟಿ ಒಂದ್ ಸ್ಪಾಟ್ಲೈಟ್ ಸರ್. ಮ್ಯಾಮ್ ಪ್ಲೀಸ್ ಜೂಮ್ ಔಟ್ ಹೋಲ್ಡ್ ಇಟ್ ಅ ಲಿಟಲ್ ಅವೇ ಸರ್. ಕಾಣಿಸ್ತಾ ಇದೆಯಾ ಸರ್ ನಿಮಗೆ? ಸರಿ ಸರಿ ಸರಿ. ಅದನ್ನ ಮಧ್ಯದಲ್ಲಿ ಏನೇನೋ ಮಾಡಿ ಮಾಡಿದಾರಲ್ಲ ಅವರು, ಯಾಕೆ ಮಾಡಿದ್ರ ಆತರ? ಅದ್ ಮಾಡ್ಬಾರ್ದಿತ್ತಲ್ಲ ಸರ್ ಮೇಲೆ ಮಧ್ಯದಲ್ಲಿ. ಇಲ್ಲಿ ಸ್ವಲ್ಪ ಇದು ಬರುತ್ತೆ, ಬಟ್ ಅವರು ಮನುಷ್ಯನ್ ಮಾಡಿದ್ದಾರೆ. ಬಟ್ ಅಲ್ಲಿ ಅಲ್ಲೊಂದು ಪಾಲಿಕೆ ಬರುತ್ತೆ. ಪಾಲಿಕೆ ಪಾಲಿಕೆ ಇದೆ ಸರ್ ಅಲ್ಲಿ ಬ್ಯಾಕ್ಗ್ರೌಂಡ್ ಬಿಟ್ಟಿದ್ದಾರೆ ಗೊತ್ತಿಲ್ಲ. ಓಕೆ, ಚೆನ್ನಾಗಿ ಮಾಡಿದ್ದಾರೆ, ಇದು ಚೆನ್ನಾಗಿ ಬಂದಿದೆ. ಅಡ್ಡಿಲ್ಲ ಈ ಹಿಂದಿನ ಎಲ್ಲರೂ ತುಂಬಾ ಜನ ಮಾಡಿದ್ದಾರೆ. ಈ ಪರ್ಟಿಕ್ಯುಲರ್ ಇದೊಂದು ಈ ಆರ್ಟ್ ಈ ಕ್ರಾಫ್ಟ್ ಮಾತ್ರ ಇವೊಬ್ಬರು ಇದೊಂದು ಇವೊಬ್ಬರೇ ಮಾಡಿದ್ದಾರೆ. ಇದನ್ನ ಮಿಕ್ಕಿದೆಲ್ಲ ತುಂಬಾ ಜನ ಮಾಡಿದ್ದಾರೆ, 8 ಜನರಿದೆ. ಠೀಕ್ ಹೇ ಮಂಜೋಯಿ ಜಿ, ಆಪ್ ಬಾತ್ ಕರ್ನಾ ಚಾಹತೆ ಗುರು ಜಿ ಕುಚ್ ಬೋಲ್ ರಹೆ ಹೈ ಆಪ್ಸೆ ಕಿ ಆಪ್ಕೋ ಬೀಚ್ ಮೇ ಜೋ ಹೈ ಪ್ಲೀಸ್ ಅನ್ಮ್ಯೂಟ್ ಯೋರ್ ಸೆಲ್ಫ್. ಗುರು ಜಿ ಬೋಲ್ ರಹೆ ಹೈ ಬೀಚ್ ಮೇ ಜೋ ಹೈ ಏಕ ಊಪರ್ ಸೇ ಯೇ ಆನಾ ಥಾ ಜೈಸೆ ಕಿ ಆಪ್ ಗುರು ಜಿ ಕೆ ಡ್ರಾಯಿಂಗ್ ಮೇ ದೇಖ್ ಸಕ್ತೆ ಹೋ ಉಸ್ಮೇ ಸಿರ್ಫ್ ವೋ ಮನುಷ್ಯ ನಹೀ ಹೈ ಉಸ್ಕೆ ಸಾಥ್ ಸೈಡ್ ಮೇ ಕುಚ್ ಔರ್ ಚೀಜೆ ಭೀ ಹೈ ನಾ ವೋ ಮತಲಬ್ ಆಪ್ನೆ ಕ್ಯೂ ನಹೀ ಕ್ಯಾ ಕರ್ಕೆ ಪೂಚ್ ರಹೆ ಹೈ ಬಸ್ ಗುರು ಜಿ. ಸರ್ ಅಲ್ಲಿ ಸ್ಕೆಚ್ ಮಾಡಿದಾರ ನೋಡಿ ಸರ್, ಸ್ಕೆಚ್ ಮಾಡಿದಾರ ಸ್ಕೆಚ್ ಮಾಡಿದಾರ ಅಂತ ಸ್ಕೆಚ್ ಮಾಡಿಲ್ಲ ಸ್ಕೆಚ್ ಮಾಡಿದ್ರೆ ಸರಿ ಅದು ಚೆನ್ನಾಗಿ ಬಂದಿದೆ. ಇವ್ರೆ ಮಂಜರಿ ಮನೆ ಮಾತಾಡಿದ್ರೆ ಕನ್ನಡದಲ್ಲಿ? ಓ ಮಂಜರಿ ಕನ್ನಡದವ? ಯಾರೋ ಒಬ್ರ ಕನ್ನಡದಲ್ಲಿ ಮಾತಾಡಿದ್ರು, ಯಾರು ಗೊತ್ತಿಲ್ಲ. ಬಿಟ್ಟು ಲೆಫ್ಟ್ ಅಂತ ಬರ್ತಾ ಇದೆ, ಗೊತ್ತಿಲ್ಲ, ಬರ್ಬೋದು ಈಗ ಹಿಂದೆ.
ರೆಡ್ ಪೇಪರ್ ತಂದಿದ್ರು ಅವರು. ಹೌದು, ಅವರೇ ಕನ್ನಡದಲ್ಲಿ ಮಾತಾಡಿದ್ರಪ್ಪ. ಕನ್ನಡ ಸ್ವಲ್ಪ ಹಂಗಾನೆ ಅಡ್ಡಿ ಇಲ್ಲ ಬಿಡಿ. ಸ್ವಲ್ಪ ಮತ್ತೆ ಏನಾಯ್ತು ಗೊತ್ತಾ ಸರ್, ಈಗ ಈ ಚಿತ್ರಗಳು ಇಲ್ದೇನೆ ಅದೇ ಆತರ ಮಾಡುವಂತ ಒಂದ್ ಪೊಸಿಷನ್ ಬಂದಾಗ ಇದನ್ನ ಸಂಪೂರ್ಣವಾಗಿ ರಿವೈವ್ ಮಾಡಿ ನಾನು ಚಿತ್ತಾರ ಚಾವಡಿ ಅಂತ ಒಂದು ಪ್ಲಾಟ್ಫಾರ್ಮ್ ಅನ್ನ ಸ್ಟಾರ್ಟ್ ಮಾಡಿ 1896 ಅಲ್ಲಿ 1995 ಅಲ್ಲಿ ಅದನ್ನ ಸ್ಟಾರ್ಟ್ ಮಾಡಿದೆ. ನಂದೆಲ್ಲ ತುಂಬಾ ಸ್ಟಡಿ ಮಾಡಿ ಎಲ್ಲ ಹಳ್ಳಿ ಹಳ್ಳಿ ಸುತ್ತಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಸಂಬಂಧಪಟ್ಟಂತ ಹಾಡುಗಳು ಮತ್ತೆ ನಮ್ಮ ಜನರ ಬದುಕು ಮತ್ತೆ ಕಲೆ ಎಲ್ಲ ಓವರಾಲ್ ಆಗಿ ನಾನು ಅಲ್ಲ ಡಾಕ್ಯುಮೆಂಟ್ ಅಂದ್ರೆ ಅದ ನನ್ನ ಅದು ವರ್ಕ್ ಮಾಡಿದೀನಿ ಡಾಕ್ಯುಮೆಂಟ್ ಈ ಇನ್ಫಾರ್ಮೇಶನ್ ಬೇಸ್ ಮೇಲೆ ಆರಾಧನೆ ಚಿತ್ರ ಅಂತ ನಂದು ಒಂದು ಚಿತ್ರ ಅದು ಪ್ರೆಸೆಂಟ್ ಅವಾರ್ಡ್ ಆ ವರ್ಕಿಗೆ ಬಂದಿರೋದು. ಮಂಜರಿ ಅವರು ಕೈ ಎತ್ತಾ ಇದ್ದ ಒಂದ್ ನಿಮಿಷ ಅಷ್ಟು. Yeah, sorry, I had some connectivity issue. It got connected or disconnected. Yeah. Heli sir, ಏನು ಹೇಳ್ತಿದ್ರೆ? ಯಾವುದಕ್ಕೆ ಹೇಳಿ ಅಲ್ಲಿ ಕಾಲೆ ಮನುಷ್ಯರು ಮಾಡ್ತಿದಾರಲ್ಲ ಅದಕ್ಕೆ ಅದರ ಜೊತೆಲೆ ಅದು ಪಾಲಿಕೆನೂ ಇದೆಯಲ್ಲ ಅಲ್ವಾ? ಹಾ ಇದೆ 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 ಅಲ್ ಸರ್, ನೋಡಿದ್ರಲ್ಲ ಝೂಮ್ ಮಾಡಿ ತೋರಿಸಿದ್ದೆ. ಹಾ ಅದೇ ಅದೇ ನೋಡಿದೆ ನಾನು. ಅದೇ ಅದು ಇನ್ನೂ ಮಾಡಿಲ್ಲ, ಅದು ಮಾಡ್ಬೇಕಲ್ಲ, ಮಾಡೋ ಕೆಲಸ ಇದೆ. ಅದ್ ಮಾಡಿ ಅದ್ ಫೈನಲ್ ಆದ್ಮೇಲೆ ಕರೆಕ್ಟ್ ಆಗಿ ಗೊತ್ತಾಗತ್ತೆ ಏನ್ ಫಾಲ್ಟ್ ಇದೆ. ಸೈಡ್ ಲೈನ್ಸ್ ಯಾವ್ದ ಹಾಕ್ಬೇಕು ಸರ್, ವೈಟಾ ಇಲ್ಲ ಬ್ಲಾಕ್? ನೀವು ಬ್ರೌನ್ ಬ್ಯಾಕ್ಗ್ರೌಂಡ್ ಹಾಕಿದಿರಲ್ಲ, ರೆಡ್ ಇದೆ ಇದು, ಸೊ ನೀವು ಅದಕ್ಕೆ ವೈಟ್ ಯೂಸ್ ಮಾಡಿದ್ರಿ. ಎಲ್ಲೋ ಯೂಸ್ ಮಾಡಿ ಪರವಾಗಿಲ್ಲ, ಎಲ್ಲೋನಾ? ಹಾ ಸರಿ, ಎಲ್ಲೋ ಯೂಸ್ ಮಾಡೋದು, ಇವನ್ ಬ್ಲಾಕ್ ಯೂಸ್ ಮಾಡಿ ಅದಿಲ್ಲ. ಯಾವ್ದು ಐ ಮೀನ್ ಯಾವ್ದು ಚೆನ್ನಾಗಿ ಕಾಣುತ್ತೆ, ರೆಡ್ ಮೇಲೆ ರೆಡ್ ಎಲ್ಲೋನ? ರೆಡ್ ಮೇಲೆ ವೈಟ್ ಮತ್ತೆ ಎಲ್ಲೋ ಎರಡು ಚೆನ್ನಾಗಿ ಕಾಣುತ್ತೆ. ಸರಿ ಸರ್, ಓಕೆ. ಎಲ್ಲೋ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಓಕೆ ಸರ್, ಓಕೆ ಓಕೆ. ನೀವು ಲಾಸ್ಟ್ ಇದ್ರಲ್ಲಿ ಇದ್ದೀರಾ ಸರ್ ಅನುಭವದಲ್ಲಿ? ಇದ್ದೆ ಸರ್, ನನ್ನ ಅನುಭವದಲ್ಲಿ ಇದ್ದೆ. ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಅಲ್ಲೂ ಜೆ ಎನ್ ಯು ಅಲ್ಲಿ ಇದ್ದೆ, ಡೆಲ್ಲಿಯಲ್ಲಿ ಇದ್ದೆ, ಎಲ್ಲ ಐಐಟಿ ಡೆಲ್ಲಿಯಲ್ಲಿ ಆದಾಗೂ ಇದ್ದೆ. ಐಐಟಿ ಡೆಲ್ಲಿ ಆದಲ್ಲ, ಜೆ ಎನ್ ಯು ನಲ್ಲಿ ಆದಾಗಿದ್ರ? ಇದ್ದೆ ಸರ್, ಜೆ ಎನ್ ಯು ಅಲ್ಲಿ ಆದಾಗಿದ್ದೆ. ನಮ್ದೇ ಇತ್ತಲ್ಲ, ನಾ ಬಂದಿದ್ದೆ ಅವಾಗಲೇ ಬಂದಿದ್ದೆ. ನಾನು ಸಾಧಾರಣ ಎಲ್ಲಾ ಕನ್ವೆನ್ಷನ್ ಬಂದಿದ್ದೀನಿ ಸರ್ 2016 ರಿಂದ. ಹೌದಾ? ಅಂದ್ರೆ ನಮ್ಮ ಪರಿಚಯ ಆಗಿರ್ಲಿಲ್ಲ ಅಷ್ಟೇ. ಆಗಿಲ್ಲ ಸರ್, ನಾವು ದಿನಾಗ್ಲೂ ರಾತ್ರಿ ಒಂದು ವಿವಿ ಮೀಟಿಂಗ್ ಅಂತ ಮಾಡ್ತೀವಿ ಸರ್, ಏನಾಯ್ತು ಏನಿಲ್ಲ ಅಂತ ನೋಡಕ್ಕೆ. ಸೊ ಅದಾದಾಗ ನನಗೆ ಹೇಳಿದ್ರು ಇಲ್ಲ ಸರ್ ಕನ್ನಡದವರು ಅಂತ. ಅದಕ್ಕೆ ನಾನು ಹೇಳಿದೆ ನಾನು ಮಾತಾಡ್ತೀನಿ ಬಂದು ಸರ್, ಅಥವಾ ನನಗೆ ಮೊದ್ಲೇ ಹೇಳ್ಬೇಕಿತ್ತು ನೀವೆಲ್ಲ ಅಂತ. ಮತ್ತೆ ಅದಕ್ಕೆ ನಾನು ಇವತ್ತು ಬೆಳಿಗ್ಗೆ ಫೋನ್ ಮಾಡಿ ನಿಮ್ಮ ಹತ್ರ ಒಂದ್ಸತಿ ಅನುಮತಿ ತಗೊಳ್ಳೋಣ ಅಂತ ಬರ್ತೀವಿ ಅಂತ ಅದಕ್ಕೆ ಫೋನ್ ಮಾಡಿದೆ. ನೀವು ನಿಮ್ಮ ಮನೆ ಮಂಗ್ಳೂರನ? ಮಂಗ್ಳೂರೇ ಸರ್, ನಾನು ಮೂಲತಃ ಅಂದ್ರೆ ಮೂಲತಃ ಆಕ್ಚುಲಿ ನಾನು ಉತ್ತರ ಕರ್ನಾಟಕದವನು. ಹೌದಾ? ಹಾ
ಆದ್ರೆ ನನ್ನ ತಂದೆ ಎಲ್ಲ ಬಂದಿಲ್ಲಿ 30 ವರ್ಷ ಮೇಲೆ ಆಯ್ತು, ಅದೇ ಕಾರಣದಿಂದ ನಾನು ಇಲ್ಲೇ ಇದ್ದೀನಿ. ನಾನು ಹುಟ್ಟಿ ಬೆಳೆದ ಎಲ್ಲ ಮಂಗಳೂರೇ, ನಾವು ಮಂಗಳೂರು ಅಂತಾನೆ ಹೇಳುದು. ನಮ್ದು ಹ್ಯಾಂಡಿಕ್ರಾಫ್ಟ್ ಆಫೀಸ್ ಮಂಗಳೂರಲ್ಲ ಇರೋದು. ಎಲ್ಲಿ ಸರ್? ಮಂಗಳೂರಲ್ಲಿ. ಮಂಗಳೂರಿನಲ್ಲಿ ಮಾರ್ಗನ್ ಗೇಟ್ ಇದೆಯಲ್ಲ. ಮಾರ್ಗನ್ ಗೇಟ್, ಹೌದು. ಮಾರ್ಗನ್ ಗೇಟ್ ಹತ್ರನೇ ಇದೆ ಡಿ ಸಿ ಹ್ಯಾಂಡಿಕ್ರಾಫ್ಟ್ ಮಾರ್ಕೆಟಿಂಗ್ ಸೆಂಟರ್ ಅಂತೇಳಿ. ನಾವು ಅಲ್ಲಿಗೆ ಬರ್ತೀವಿ, ಆಫೀಸ್ ಕೆಲಸ ಆದ್ರೆ ಅಲ್ಲಿ ಬರ್ತೀವಿ. ಓಕೆ ಓಕೆ, ನೀವು ಬಂದ್ರೆ ನನಗೆ ದಯವಿಟ್ಟು ಹೇಳಿ ಸರ್ ಮುಂದಿನ ಸರ್ತಿ, ನಾನು ಬಂದು ಸಿಗ್ತೀನಿ ನಿಮಗೆ. ಅಡ್ಡಿಲ್ಲ ಅಡ್ಡಿಲ್ಲ, ಮಾತಾಡೋಣ, ಸಿಗೋಣ ಸರ್.
ಸೊ ಜನ ಜಾಸ್ತಿ ಆಗಿದ್ದಾರೆ, ಮೂವತ್ತ್ಮೂರು ತನ ಮುಟ್ಟಿದೀವಿ ಈಗ. ಮೂವತ್ತ್ಮೂರು ಜನ ಇದ್ದಾರೆ, ಎಲ್ಲರೂ ಕಳಿಸ್ತಾ ಇದ್ದಾರೆ ಸರ್ ಗ್ರೂಪ್ ಗೆ. ಇವತ್ ಸ್ವಲ್ಪ ಜೋರಾಗಿ ಹೇಳಿದ ಕೂಡಲೇ ಎಲ್ಲರೂ ಕಳಿಸ್ತಾ ಇದ್ದಾರೆ. ಒಳ್ಳೇದು ಒಳ್ಳೇದು ಒಳ್ಳೇದು, ಆತರ ಕೇಳ್ಬೇಕಾಗತ್ತೆ. ಹೌದು ಹೌದು, ಹೇಳಿದ್ರೆ ಅವರು ಜಾಗೃತರಾಗ್ತಾರೆ. ಜಾಗೃತಿ ಮಾಡಲೇಬೇಕಲ್ಲ ಸರ್, ಇಲ್ಲಂದ್ರೆ ಕೇಳಲ್ಲ. ಒಳ್ಳೇದಲ್ಲಿ ಹೇಳ್ತೀವಿ, ಕೇಳಲ್ಲ ಅಂತ ಗೊತ್ತಿದ್ದೆ ಸ್ವಲ್ಪ. ಫಸ್ಟ್ ಟೈಮ್ 40 ಇದ್ರು. ಸರ್ ಸಾರಿ, ಆಕ್ಚುಲಿ ನಾನು ಇನ್ನೊಂದು ಹೋಸ್ಟ್ ಮಾಡ್ತಾ ಇದ್ದೀನಿ, ಇನ್ನೊಂದು ಇವೆಂಟ್ ಅಲ್ಲಿ ಕಲ್ತು ಅದಕ್ಕೆ ಹೋದೆ. ಎರಡೆರಡು ಮಾಡ್ತಾ ಇದ್ದೆ ನಾನು, ನಾನು ಮೊದ್ಲೇ ಒಪ್ಕೊಂಡ್ಬಿಟ್ಟಿದ್ದೆ. ಹಂಗಾಗಿ ಅದಕ್ಕೆ ಇವತ್ತು ಬೇವನ್ ಒಪ್ಸಿದೀನಿ ಅದಕ್ಕೆ. ಅದು ಏನೋ ಸ್ವಲ್ಪ ಡೌಟ್ ಆಯ್ತು ಅದಕ್ಕೆ, ಅದೇ ಕಾರಣ ಅಲ್ಲಿ ಹೋದೆ. ಇದು ಆನ್ಲೈನ್ ಮುಖಾಂತರ ಸ್ವಲ್ಪ ಹೆಚ್ಚು ಆಗುತ್ತೆ ಸರ್, ಯಾಕಂದ್ರೆ ಎಲ್ಲರಿಗೂ ಬರ್ತೀವಲ್ಲ, ಅದೇ ಕಾರಣದಲ್ಲಿ ಸ್ವಲ್ಪ ನಮ್ಗೆ ಆ ಕಡೆ ಈ ಕಡೆ ಆಗ್ಬಿಡುತ್ತೆ ತೊಂದ್ರೆ. ಈಗ ಆಫ್ಲೈನ್ ಆದ್ರೆ ಗುರುಗಳಿಗೆ ನಾವ್ ಏನು ಇದು ಇವೆಲ್ಲ ಮಕ್ಳಿಗೂ ಏನ್ ಬೇಕಾಗಲ್ಲ, ಅವೇ ನೋಡ್ಕೊಂಡ್ಬಿಡ್ತಾರೆ. ಆನ್ಲೈನ್ ಇದ್ದ ಕಾರಣ ಸ್ವಲ್ಪ, ಯಾಕಂದ್ರೆ ಗೊತ್ತಾಗಲ್ಲ. ಅದೇ ಅದೇ ಚೂರು ಆ ಕಡೆ ಈ ಕಡೆ ಆಗ್ತಾ ಇರ್ತದೆ ಸ್ವಲ್ಪ ಸ್ವಲ್ಪ, ಅದಕ್ಕೆ ನಾವ್ ಇದ್ ಮಾಡ್ತಾನೆ ಇರ್ಬೇಕು.
ಸರ್ ನಾವು ಎಲ್ಲರದು ಇದು ನಮ್ಗೇನ್ ಕಳಿಸಿದಾರಲ್ವಾ ಅದಕ್ಕೆ ಹೆಸರು ಹಾಕಿ ನಿಮಗೆ ವಾಟ್ಸ್ಆಪ್ ಅಲ್ಲಿ ಕಳಿಸಿದೀವಿ ಸರ್ ನೀವು ಸಾಯಂಕಾಲ ಅಥವಾ ಯಾವಾಗಾದ್ರೂ ಒಂದ್ಸತಿ ನೋಡಿ ನನಗೆ ಕಾಲ್ ಮಾಡಿದ್ರೆ ಆಯ್ತು ಸರ್ ಹಾಗೆ ಮಾಡ್ತೀನಿ ಸರ್ ಅಡ್ಡಿಲ್ಲ ಅದಕ್ಕೆಲ್ಲ ನಾವೇ ಅಂದ್ರೆ ಟೈಪ್ ಮಾಡಿ ಹಾಕಿದೀವಿ ಇಷ್ಟೊತ್ತು ಅದೇ ಮಾಡ್ತಾ ಇದ್ವಿ ಇಲ್ಲ ಇಲ್ಲ ಸರ್ ಅದಕ್ಕೆ ಗ್ರೂಪ್ ಅಲ್ಲಿ ಈಗ ಅದು ಅಂದ್ರೆ ಅವ್ರು ಯಾವ್ದಾವ್ದು ಹಾಕಿದಾವೆ ಅವ್ರ ತಾಯಿ ಹೆಸರು ಅವ್ರ ಹೆಸರು ಅಲ್ಲಿ ಇದೆ ಅದು ಅದಕ್ಕೆ ನೋಡಿ ಅವ್ರು ಯಾವ ಹೆಸರು ಏನಂತ ಹುಡುಕಿ ಹಾಕಿದೀವಿ ಜ್ಯೋತಿ ಆಪ್ನೆ ಭೇಜ್ದ್ಯಾನ ಸರ್ ಕೋ ಹಾ ಠೀಕ್ ಸರ್ ಕಳ್ಸಿದೀವಿ ಇವಾಗ ನೀವ್ ಒಂದ್ಸತಿ ನೋಡ್ಕೊಂಡ್ ಬಿಟ್ರೆ ಸಾಯಂಕಾಲ ಯಾವಾಗಾದ್ರು ನನಗೆ ಹೇಳೋದು ಆಯ್ತು ಸರ್ ಇಲ್ಲ ನಾಳೆ ಹೇಳುದು ಅಡ್ಡಿಲ್ಲ ನಾಳೆ ಪ್ರೋಗ್ರಾಮ್ ಅಲ್ಲೇ ಹೇಳುದು ಪರವಾಗಿಲ್ಲ ಅಡ್ಡಿಲ್ಲ ಅಷ್ಟೊಳಗಡೆ ಹೇಳ್ತೀನಿ ನಾನು ಆಯ್ತು ಆಯ್ತು ಸರಿ ಮಂಜು ಅವ್ರು ಮಾಡಿದ್ರು ಸರ್ ನೀವ್ ಹೇಳಿದ್ನ ತುಂಬಾ ನೀಟಾಗಿ ಮಾಡಿದಾರೆ ಖುಷಿ ಆಯ್ತು ನೋಡಿ ಹಾ ನೀವ್ ಹೇಳ್ದಂಗೆ ಮಾಡಿದಾರೆ ಅಡ್ಡಿಲ್ಲ ಅಡ್ಡಿಲ್ಲ ಒಳ್ಳೇದು ಮಾಡಿದ್ರೇನೆ ಖುಷಿ ಆ ಫೋಟೋ ನೀವ್ ಹೆಂಗ್ ಮಾಡಿದೀವ ಬ್ಲಾಕ್ ಅಲ್ಲಿ ಬಾರ್ಡರ್ ಅದಿದೆಲ್ಲ ಎಲ್ಲಾನು ಮಾಡಿದಾರೆ ಹೌದಾ ಚೆನ್ನಾಗಿದೆ ಹಂಗಂತ ಚೆನ್ನಾಗಿದೆ ಫಾಲೋ ಮಾಡ್ತಾ ಇದಾರೆ ಬೇಗ ಅಂತ
excuse me, sir. Hello? Sir, the middle picture is not visible because the paint plate is kept there. Can you please remove it? Thank you, sir. ಸರ್ ನಾಳೆ ಮಧ್ಯಾಹ್ನ ಒಂದ್ ಗಂಟೆಯಿಂದ ಮೂರ್ ಗಂಟೆಗೆ ಪ್ರೆಸೆಂಟೇಶನ್ ನಮ್ದು. ಸೊ ಈಗ ನೀವು ಹೆಸರು ಕೊಟ್ಟರೆ ನಾನು ಇವತ್ತೆ ರೆಡಿ ಮಾಡಿರ್ತೀನಿ ಪಿ ಪಿ ಟಿ, ಇಲ್ಲ ಅಂದ್ರೆ ನಾನು ವೇಟ್ ಮಾಡ್ತಿರ್ತೀನಿ ನಾಳೆ ಬೆಳಗ್ಗೆ ತನಕ. ನಾಳೆ ಮಧ್ಯಾಹ್ನ ಅದೇ ನಾನು ಹೇಳ್ದೆ ಸರ್, ಪ್ರೆಸೆಂಟೇಶನ್ ಇರುತ್ತೆ, ನಿಮಗೆ ಮಾತಾಡಕ್ ಇರುತ್ತೆ, ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಕ್ಕಂತ. ನಾಳೆ ಮಧ್ಯಾಹ್ನ ಒಂದ್ ಗಂಟೆಯಿಂದ ಮೂರ್ ಗಂಟೆಗೆ ಸರ್ ಅದು. ನಾಳೆ ಬೆಳಗ್ಗೆ 9-12 ಏನಿದೆ ನಾವು ಲೈವ್ ಹೋಗಲ್ಲ ಸರ್, ನಾವು ಸೆಷನ್ ಇಲ್ಲೇ ನಾವೇ ಇರ್ತೀವಿ ಅಷ್ಟೇ. ಮಕ್ಕಳದ್ ಯಾವ್ದನ್ನ ರೆಡಿ ಮಾಡ್ಕೊಳ್ಬೇಕು ಏನು ಅಂತ ಹೇಳಿ ಅದಕ್ಕೆ ಇದ್ ಮಾಡ್ತೀವಿ ಅಷ್ಟೇ. ಸೊ ನಾಳೆ ಲೈವ್ ಹೋಗೋದ್ನ ಒಂದ್ ಗಂಟೆಯಿಂದ ಮೂರ್ ಗಂಟೆಗೆ ಮಾತ್ರ, ಬೆಳಿಗ್ಗೆ 9-12 ಲೈವ್ ಹೋಗಲ್ಲ. ನಾವು ಒಳಗಡೆನೆ ರೆಡಿ ಮಾಡ್ಕೊಳ್ಬೇಕು, ಅಂದ್ರೆ ಇವಾಗ ಒಬ್ರು ಯಾವ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೇಕು ಅದಕ್ಕೆ ಮತ್ತೆ ಇದಕ್ಕೆ ಎರಡು ಸೇರಿ ನಾವು ಇದ್ ಮಾಡ್ತಾ ಇರ್ತೀವಿ ಅಷ್ಟೇ. ಅಡ್ಡಿಲ್ಲ ಸರ್, ಸರಿ ಅಲ್ಲ ಸರ್. ಸೊ ಅದಕ್ಕೆ 10 ಚಿತ್ರಗಳನ್ನು ಹಾಕದ ಸರ್, 10 ಜನ್ಮದ್ದು, 5 ಇದು 5 ಹಿಂದಿನ ಸೇವೆ ಅಂತ. ಇಲ್ಲಾಂದ್ರೆ ಎಲ್ಲಾನು ಒಂದ್ಸತಿ ಪ್ರೆಸೆಂಟ್ ಮಾಡಬಹುದು, ಮಾಡಿ ಒಂದ್ 4-5 ಜನಕ್ಕೆ ಅದ್ರ ಬಗ್ಗೆ ಹೇಳಕ್ ಕರಿಬಹುದು ನಾವು. ಹೇಳಿ ಅಲ್ಲ ಸರ್, ನೀವು ಒಂದ್ರಿಂದ ಒಂದೂವರೆ ನಿಮಿಷ ಅಷ್ಟು ಪ್ರಿಪೇರ್ ಆಗಿ ಸರ್, ನೀವು ಏನ್ ಹೇಳ್ಬೇಕಂತ. ನಾನು ಅದನ್ನೇ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೀನಿ ನಿಮ್ದು ಆದ್ಮೇಲೆ. ಅಲ್ಲಿ ಅಡ್ಡಿಲ್ಲ. ಓಕೆ ಓಕೆ ಸರ್. ಜ್ಯೋತಿ ಮೇನೆ ಸರ್ ಕೋ ಬತಾ ದಿಯಾ ಅಭಿ ಕಲ್ ಕಾ ಪ್ರೆಸೆಂಟೇಶನ್ ಕೆ ಲಿಯೆ ಹಮಕೋ ಏಕ್ ಜೋ ಹೈ ನಾ ಏಕ್ ಮಾಡರೇಟರ್ ಕೆ ಲಿಯೆ ಚಾಹಿಯೇ ಔರ್ ಏಕ್ ಎಕ್ಸ್ಪೀರಿಯನ್ಸ್ ಶೇರ್ ಕರ್ನೆ ಕೆ ಲಿಯೆ. ಬಟ್ ಹಮ ಲೋಗ್ ಕ್ಯಾ ಕರ್ ಸಕ್ತೆ ಹೈ ಇಸ್ಮೇ ಸ್ಪೆಷಲಿ, ಕ್ಯೂಂಕಿ ಹಮಾರಾ ಜ್ಯಾದಾ ಕುಚ್ ಬೋಲ್ನೆ ಕೆ ಲಿಯೆ ನಹೀ ಹೋತಾ ಯಾ ಪ್ರೆಸೆಂಟ್ ಕರ್ನೆ ಕೆ ಲಿಯೆ. ಜೋ ಭಿ ಬಚ್ಚೆ ಹೈ ಜಿನ್ನೆ ಬಹುತ್ ಅಚ್ಚಾ ಕಿಯಾ ಹೈ, ಮತಲಬ್ ಹಮಕೋ ಲಗ್ತಾ ಹೈ ಕಿ ಇನ್ಕೋ ಬೋಲ್ನಾ ಭಿ ಹೈ, ತೋ ಜೋನೆ ಜಿನ್ನೆ ಕಿಯಾ ಉನ್ಕೆ ಜಬ್ ಪ್ರೆಸೆಂಟೇಶನ್ ಮೇ ಆಯೇಗಾ ವಹಾಂ ಪೆ ಸಾಮ್ನೆ, ತೋ ಉನ್ಕೋ ಆಕೆ ಉನ್ಕಾ ಎಕ್ಸ್ಪೀರಿಯನ್ಸ್ ಭಿ ಶೇರ್ ಕರ್ನೆ ಕೋ ಬೋಲೆಂಗೆ. We'll take 5 kids or 5 people whoever is with us, 5 school, and 5 of them will share their experience along with the art form that they have made. ठीक है? Okay. So, जो present करेगा वो खुद volunteer कर सकते हैं या हमें select करना? क्या? कि जो मॉडरेट करेगा वो खुद वॉलंटियर कर सकते हैं या फिर हमें सेलेक्ट करना होगा? हाँ वो अभी पूछ लो, कोई वॉलंटियर कर लेगा, उसमें क्या है, यू डू इट. पूछ लो हु वांट्स टू बी द मॉडरेटर, रेज योर हैंड. जो मॉडरेट करेगा उनको जो है फर्स्ट यू विल हैव टू इंट्रोड्यूस द गुरुजी, देन यू विल हैव टू इंट्रोड्यूस द आर्ट फॉर्म एंड देन यू कैन कंटिन्यू फर्स्ट. Whoever wants to moderate, kindly raise your hand. Lokesh? Okay. And anyone else? Only Lokesh. Good morning, ma'am. Good morning. Yes, ma'am, what can I do? So, you should moderate then, okay? Okay, ma'am.
ಸರ್ ನಾನು ಸ್ವಲ್ಪ ಮುಂದುವರಿಸ್ತೀನಿ, ಇನ್ನೊಂದ್ ಕಡೆಗೆ ಒಂದ್ 5 ನಿಮಿಷ ಹೋಗ್ತೀನಿ ಇನ್ನೊಂದ್ ವರ್ಕ್ ಶಾಪ್ ಅಲ್ಲಿ. ನಾನು ನಿಮ್ಮ ಹತ್ರ ಮತ್ತೆ ಫೋನ್ ಅಲ್ಲಿ ಮಾತಾಡ್ತೀನಿ ಸರ್. ನಾನು ಸಂಜೆ ಮಾಡ್ತಮ್ಮ, ಈಗ ಆಮೇಲೆ ಮಾತಾಡ್ತೀರಾ? ಹಾ ಆಮೇಲೆ ಫೋನ್ ಅಲ್ಲಿ ಮಾತಾಡ್ತೀನಿ ಸರ್. ನಾನು ನಿಮ್ಮ ಹತ್ರ 12 ಗಂಟೆ ಮುಗಿಸ್ಬೇಕಲ್ಲ, ಅದಕ್ಕೆ ಒಂದ್ 5 ನಿಮಿಷ ಅಲ್ಲೂ ಹೋಗಿ ಮುಗಿಸ್ಬಿಡ್ತೀನಿ ಅಷ್ಟೇ. ಅದಕ್ಕೆ ज्योति जी मैंने अनाउंस कर दिया, तो आपको अभी जो भी करना है एक मॉडरेटर चूज करना है वो कर लो. उसके बाद जो है कल के लिए वो मॉडरेटर जो होंगे मेरे को कॉन्टेक्ट करने को बोलो आपके थ्रू. ये एक चीज बहुत इम्पोर्टेंट है, ठीक है? वो अभी लाइव स्ट्रीमिंग के बाद बोलोगे ना? उसके बाद ना एक और चीज है, प्रेजेंटेशन के लिए हमको एक पीपीटी बनाना पड़ेगा. आप कलेक्ट करके रख लीजिए सबको, लास्ट में 12 o'clock को अनाउंस कीजिए कि खत्म होने के बाद लेट देम वर्क आफ्टर द क्लास आल्सो एंड फिनिश द दिस थिंग आर्ट फॉर्म एंड देन सेंड इट टू अस ऑन व्हाट्सएप. तो ज्योति मैं बाद में सर से बात करूंगा, आई एम लीविंग नाउ, ठीक है? ओके ओके थैंक यू सर, ಧನ್ಯವಾದಗಳು. ನಾನು ಮತ್ತೆ ಮಾತಾಡ್ತೀನಿ, ಕ್ಷಮಿಸಬೇಕು, 10 ನಿಮಿಷ ಬೇಗ ಹೋಗ್ತಾ ಇದೀನಿ. ಆಯ್ತು, ಅಡ್ಡಿಲ್ಲ ಸರ್, ನಿಮಗೂ ಥ್ಯಾಂಕ್ಸ್. ಓಕೆ ಒಳ್ಳೆಯದು.
Excuse me, sir. Deep Chitra, she's showing her art. Can you please check? Okay. Send me to the WhatsApp, Deep Chitra. Okay, I'll then forward it to sir. Okay.
Lokesh, I have unmuted you. You can ask, sir. Yeah, okay. Excuse me, sir. How can you fill the middle boxes? Middle boxes? This one? Yes, sir. Yes. Middle box, this papadi. This one or this one? This one? Yes, sir. Yes, that one. That one. This, I put luck. Oh yeah, first, okay, I show you. See, this is, see, this is the black box. Just you can make two lines, divide it equally, divide. And like this also, I said divide karna padega. बाद में ये सेंटर का कॉलम है ना स्क्वायर इसको फिल करना बाजू ये और ये भी फिल करना पड़ेगा और ये ऐसा फिल करना पड़ेगा समझ गया या ओके सर ओके आई अंडरस्टैंड ओके ओके यू कैन फील लाइक दैट Thank you.